विशेषवाद चुनाव घोषणा इपत् तारीख स्थल संस्थे चुनायत सदस्य स्थल आड़ चुनायत सदस्य चुनाव अंद्रे प्रतिनिधित चुनाव नम ईदी एर बारी सन्वेश निर्माण आगे याक्रे तेरव स्थान या नम मान्य कोटा श्रीनिवास पूजारी मान्य संसद आय्के सदर्भली दक्षिण कन्नड उडुपी जिले स्थान सुमार हजार वर्ष प्रतिनिधित क्षेत्र नावे कशेषवंत रीतल आय्के प्रतिफल इडी राज्य बहुत वाले रीतिया कार्य हल्ल व्यवस्था निर्माण नम भारतीय जनता पार्टिया कार्यकर्तर मत चुनाव सदर्भ बंद विशेषवादर्भली नम उपी दक्षिण कन्नड जिले भारतीय जनता पार्टिया नेतृत्व में चुनाव प्रचार सभी कूड़ा मन दिवस ना मंगलूर दक्षिण कन्नड जिले के संबंध कार्यक्रम नेरवे बहुत यशस्वी कार्यक्रम नेरवे अदर मूलक इडी चुनाव प्रचार सभ्य नेरवे दिखना मान्य जिला नम हम जिला नम जो विशेषवा सभ्यारे चुनाव बहुत सुसूत्र नडसिक विन मेरे सभा नम आत्मीय कार्यक्रम के ना स्वागत सभ्य तारीख नड़ीवंत चुनाव अभ्यर्थी नमेल आदरणीय नम जिले भारतीय जनता पार्टिया प्रधान कार्यदर्शी कल कार्यक्रम संघटन विविध क्षेत्र संघटने भारतीय जनता पार्टी इवतुन अभ्यर्थी स्थान विशेषवा आगमी तमगे वेदिकले हासन किशोर कुमार पुतूर आत्मीय कार्यक्रम भारतीय जनता पार्टिया राज्य नायक नम राष्ट्रीय पदाधिकारी अद रीति विधान परिषत् सदस्य मान्य सी टी रवि कार्यक्रम के आगमित किशोर कुमार पुतूर बहुत दुड हर जल्दी नागरिक कारणीकृत आज चुनाव ना ग्राम मटदे महाराष्ट्र मटदे प्रभारी दौर्य वह नावे कूड़ा दिवस मात्र महाराष्ट्र केंद्र ग्राम पंचायत व्याप्त जवाबारी नावे वैयक्तिक ग्राम पंचायत सदस्य भेटी नावे संघटने निर्माण इपत् तारीख प्रमुख मन सीरी बेगे उपहार ग्राम पंचायत के तेरि सुल्य विधानसभा क्षेत्र नल्वत् ग्राम पंचायत हतूवे गंटे मत चलाण ना विशेषवद संघटने के हेसर सुल्य मत गौरव नावे कस कार्यक्रम विश्वास मूलक विशेषवा पत्रकर्त सभी उपस्थित तम आत्मीय स्वागत स्वागत पत्र विराम को उपस्थित जिला
श्री सतीश कुंपलारे मंडल अध्यक्ष वेंकट वड़लंबे सुळिया क्षेत्र शासक सहोदरी भागीरथी माजी सचिव मित्रकंत अंगारे माजी शासक संजीव मठंदूर सभिया केंद्र स्थल संस्थे दक्षिण कन्नड उडुपी जिले भारतीय जनता पार्टिया अभ्यर्थी किशोर कुमार सोतूर जिला उपाध्यक्ष राकेश रे जिला प्रधान कार्यदर्शी यतीश गौड़ा प्रेमानंद शेट्टी हिरीय नायक दयाकर आलो देवदास शेट्टी तीर्थराम कृष्ण शेट्टी कड़बा विजय कुमार हरीश कंचिपिली देवदास शेट्टी वेदिक मेले उपस्थित पक्ष अन्य जवाबारी ग्राम पंचायत सदस्य उपस्थित हिंदी सभे के उडुपी चिक्कमगळूरु लोकसभा क्षेत्र सांसद माजी सचिव विधान परिषत् विरोध पक्ष नायक जिले उस्तुवारी सचिव कोटा श्रीनिवास पूजारी हृदयपूर्वक स्वागत जिला शाल हाकि स्वागत श्रीनिवास पूजारी दक्षिण कन्नड जिले अदरलू सुळिया क्षेत्र कार्यकर्त पक्ष बद्धते बगे ना हेकोड़ आवश्यकता हतार बारी पक्ष निष्ठा साबीतपड़ी चुनाव हेगे नडसो ना नि चा मारो योग्यते चा मारो
चौकीदार ट्रेंड से ट्रेंड से बट चुनाव ट्रेंड से चुनाव अल मैंड से चुनाव वोट कूड़ा जोड़े जो वोटे अंत ना उदाहरण बैस्तने अध्यक्ष चिमंगूर विधान परिषत् चुनाव कांग्रेस नमकू हम वोट नमु जास्ती हिंदी चुनाव नूर वोट ना हिंदे आग विशेष प्रयत्न हाथी ऐसी आग इन वोट सारी लक हाकी विधानसभा क्षेत्र पटी तेजी कांग्रेस जास्ती है ननू अन्स्तु राज्य राष्ट्र ओडाट ना हिंगो ना वोट मे जास्ती है वोट आचेचे आगबूद आसे बलि आचेचे हम आरती अंत योचने ना कलक्स मूडल एलेक्षन इन एर दिन मूर्ण दिन ऐन बेरे बेरे कड़ी नमेंगे फीडबैक् बलि शुरुआई स्वल्प सीरियस तक आगे जनता दल नम जो नम नायक मुझे जनता दल नम जो जनता दल कांग्रेस सपोर्ट मतलब ना नम जिले मतलब कांग्रेस सपोर्ट मतलब बेरे स्ट्राटी कुकु योचने मई मत आगोन शुरू ना गंभीर तक एलेक्षन हिंदी दिन नमेंगे कई जाता है आग सीरियस तक नाम एलेक्षन जस्ट लगे वा युद्ध देश हेगो राजकीय पक्ष कार्यकर्त चुनाव युद्ध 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 ना लघुवा तक बर युद्ध युद्ध रीतल युद्ध रीत इतिहास कही घटने मनवरी मैं पृथ्वीराज चौहान अहमद गोरिया हतारी क्षमित याके शरणी बंद क्षमो मणिन गुण आगे ने गुण आगे यारू शरणागत आता है क्षमी राजगौरवे कल्कोड़ धर्म आगे आ कारण गोरी मोहम्मद सोता क्षमता वे सोतु पृथ्वीराज चव्हाण तरैन युद्ध दी नई 1192 बहुश युद्ध सोतु यू तोर्स यू तोर्स हन बारी नं जीवदान अंत इवर मेले वो कृपा दृष्टिया बीर सेरे मन सेरे दूड़ी एर कण्णन कित्तु यावयाव दौर्जन्य साध्य है आ दौर्जन्यवने राज्य मेले विजयनगर ताळिकोटे युद्ध सैन्य बलदल्ली विजयनगर अळिय रामरायन सैन्य बहुमनी सुल्तानर सैन्यक्किंत मूरु पट्टु दोड्डदित्तु मोदल आरंभिक दिनगळल्ली युद्ध विजयनगरद परवागे इत्तु अदर ओळगडे ओंदु पितूरी नडीतु यारन्न नंबारदो अवरन्न नंबिट्टिद्द अळिय रामराय सैन्यद बहुदोड्ड जवाबदारियन्न गिलानी सहोदरिगे ओप्पिसिद्द
ಆ ಗಿಲಾನಿ ಸಹೋದರರು ಅವರು ಯೋಚನೆ ಮಾಡಿದ್ರು, ಅವರಿಗೆ ಸ್ವಾಮಿನಿಷ್ಠೆಗಿಂತ ಮತಾಂಧತೆಯೇ ಮೇಲಾಯಿತು. ಆದಿಲ್ ಶಾಹಿ ಸುಲ್ತಾನರು ಒಳಗಡೆ ಒಂದು ಸಂದೇಶ ಕಳಿಸಿದರು, ಈ ಯುದ್ಧ ಇಸ್ಲಾಮಿನ ಪರವಾಗಿರೋ ಯುದ್ಧ ಅಂಥೇಳಿ. ಗಿಲಾನಿ ಸಹೋದರರು ವಿಜಯನಗರ ಅರಸರಿಗೆ ಮೋಸ ಮಾಡಿದ್ರು, ಅಳಿಯ ರಾಮರಾಯನನ್ನು ಮೋಸದಿಂದ ಸೆರೆ ಹಿಡಿದು ಅವರನ್ನ ರುಂಡಮುಂಡವನ್ನು ಬೇರ್ಪಡಿಸಿ ಬರ್ಜಿಯ ಮೇಲೆ ರುಂಡನ ಎತ್ತಿಡಿದ್ರು. ಆಗಲೂ ಯುದ್ಧ ಮುಂದುವರಿಸಿದ್ರೆ ಯುದ್ಧದ ಫಲಿತಾಂಶ ಬೇರೆ ಆಗ್ತಿತ್ತು. ದುರ್ದೈವ ಸಂಗತಿ, ಯಾವಾಗ ಅಳಿಯ ರಾಮರಾಯ ಸತ್ತ ಅನ್ನೋ ಸಂದೇಶ ಬಂತೋ ಆಗ ಸೈನ್ಯ ದಿಕ್ಕಪಾಲಾಯಿತು. ಅದರ ಪರಿಣಾಮ ಮರೆಯಲಾಗದ ಮಹಾಸಾಮ್ರಾಜ್ಯ ಅಂತ ಕರೆಸ್ಕೊಂಡಂಥ ವಿಜಯನಗರ ಹಾಳು ಹಂಪೆಯಾಗಿ ಬದಲಾಯಿತು. ಸ್ವಾಗತಿಸ್ತೇನೆ. ಅನೂಪ್ ಬಿಳಿಮೇಲೆ ಅವರು ದಯವಿಟ್ಟು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರ ಅವರಿಗೆ ಶಾಲನ ಹಾಕಬೇಕು ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ವಿಜಯನಗರದ ಅರಸರಿಗೆ ಮೋಸ ಮಾಡಿದಂಥ ಗಿಲಾನಿ ಸಹೋದರರು ಆ ಮನಸ್ಥಿತಿಯ ಜನ ಈಗಲೂ ಇರಬಹುದು. ಹಾಗಾಗಿ ನಾವು ಆ ಎಚ್ಚರವನ್ನು ವಹಿಸಬೇಕು. ಒಂದೊಂದು ಓಟು ಮುಖ್ಯ ಅಂತ ಜೋಡಿಸುವ ಕೆಲಸ ಮಾಡಬೇಕು. ಲಕ್ಷಾಂತರ ಓಟಿರೋ ಕಡೆಯೇ ಒಂದು ಓಟಲ್ಲಿ ರಿಸಲ್ಟ್ ಬರುತ್ತೆ. ಈಗ 2004 ಸಂತೇಮರನಹಳ್ಳಿ ಕ್ಷೇತ್ರದಲ್ಲಿ AR ಕೃಷ್ಣಮೂರ್ತಿ ಸೋತರು ಕೇವಲ ಒಂದು ಓಟಲ್ಲಿ. CP ಜೋಶಿ ಅಂಥೇಳಿ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ರಾಜಸ್ಥಾನದಲ್ಲಿ, ಆಮೇಲೆ ಕೇಂದ್ರ ಸಚಿವರೂ ಆದರು. ಅವ್ರನ್ನ ಅವ್ರ ಪಾರ್ಟಿ ಪ್ರಾಬಬಲ್ CM ಕ್ಯಾಂಡಿಡೇಟ್ ಅಂಥೇಳಿ ಯೋಚನೆ ಮಾಡಿತ್ತು. ಅಂದರೆ ಕಾಂಗ್ರೆಸ್ನಲ್ಲಿ ಒಂದು ವಾಡಿಕೆ ಇತ್ತು, ಯಾರು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗ್ತಾರೆ ಅವ್ರ ನೇತೃತ್ವದಲ್ಲಿ ಸರ್ಕಾರ ಬಂದರೆ ಅವರು CM ಆಗ್ತಾರೆ ಅಂಥೇಳಿ. CP ಜೋಶಿ ವಾಸ್ ಲಾಸ್ಟ್ ಹಿಸ್ ಸೀಟ್ 1 vote. ಅಂದರೆ ಒಂದು ಓಟಲ್ಲಿ CP ಜೋಶಿ ಸೋತರು. ಇದು ಇತಿಹಾಸ. ಲಕ್ಷಾಂತರ ಓಟಿರೋ ಕಡೆಯೇ ಒಂದು ಓಟಲ್ಲಿ ರಿಸಲ್ಟ್ ಬರುತ್ತೆ. ಇಲ್ಲಿ ಒಟ್ಟು ಓಟಿರೋದು 6040. ಒಂದೊಂದು ಓಟು ಮುಖ್ಯ. ಅದಕ್ಕೆ ಈಗಾಗಲೇ ನೀವು ಯೋಜನೆ ಮಾಡಿರ್ತೀರಿ, ಪಂಚಾಯಿತಿ ಸಹ ಇನ್ಚಾರ್ಜ್ ಕೊಟ್ಟು ನಮ್ಮ ಓಟು ಒಟ್ಟಿಗೆ ಹೋಗಿ, ನಮ್ಮ ಓಟನ್ನು ಒಟ್ಟಿಗೆ ಹೋಗಿ ನಾವು ಪೋಲ್ ಮಾಡೋಂಗೆ ನೋಡ್ಕೊಬೇಕು. ಅದಕ್ಕೆ ಬೇಕಾದಂಥ ಮೈಂಡ್ ಸೆಟ್ ಮಾಡಬೇಕು. ನಾವು ದೊಡ್ಡ ಸಭೆಯಲ್ಲಿ ಭಾಷಣ ಮಾಡಿದ್ರೆ ಫೀಡ್ಬ್ಯಾಕ್ ಸಿಗಲ್ಲ ನಮಗೆ. ಆರಾಮಾಗಿ ಪಂಚಾಯತಿನಲ್ಲಿ ಚಾ ಕುಡಿತಾ ಮಾತಾಡಿದ್ರೆ ಏನಾದರೂ ಒಳಬೇಗುದಿ ಅಂತ ಹೇಳ್ತೀವಿ. ಅಂದರೆ ಅನ್ರೆಸ್ಟ್, ಒಳಗೆ ಏನಾದರೂ ಅನ್ರೆಸ್ಟ್ ಇದ್ದರೆ, ಒಳಬೇಗುದಿ ಇದ್ದರೆ ಅದು ಹೊರಗೆ ಬರುತ್ತೆ. ಒಮ್ಮೆ ಹೊರಗೆ ಬಂದರೆ ಆಮೇಲೆ ನಿರಾಳವಾಗ್ತಾರೆ. ಆ ರೀತಿ ಸಣ್ಣ ಸಣ್ಣ ಬೈಠಕ್ಕೆಗಳ ಮೂಲಕ ಒಳಬೇಗುದಿಯನ್ನು ಹೊರಗೆ ತಂದು ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಮತ್ತು ಇದು ಪ್ರಿಫರೆನ್ಸಿಯಲ್ ವೋಟ್ ಸಿಸ್ಟಮ್ ಆಗಿರೋ ಕಾರಣಕ್ಕೆ ನಾವು ಆ ಪ್ರಿಫರೆನ್ಸಿಯಲ್ ವೋಟು ನಿಮಗೆ ಹೇಗೆ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ವೋಟ್ ಹಾಕಬೇಕು ಅನ್ನೋದು ನನ್ನ ವಿನಂತಿ. ಇದು ಚುನಾವಣಾ ದೃಷ್ಟಿಯಿಂದ ನಾನು ಹೇಳಬೇಕಾದಂಥ ಮಾತಿನ ಕರ್ತವ್ಯವನ್ನು ಮುಗಿಸಿದ್ದೇನೆ. ಇನ್ನು ಒಂದೊಂದು ಚುನಾವಣೆ ಫಲಿತಾಂಶವೂ ಕೂಡ ಒಂದು ಸಂದೇಶವನ್ನು ಕೊಡುತ್ತೆ. ಇದು ಉಪಚುನಾವಣೆ. ಉಪಚುನಾವಣೆ ಅದರಲ್ಲೂ ದಕ್ಷಿಣ ಕನ್ನಡ ಉಡುಪಿ ಅಂದರೆ BJPಯ ಮತ್ತು ಹಿಂದುತ್ವದ ಭದ್ರಕೋಟೆ ಏನು ಕರಿತವೆ? ನಿಮ್ಮ ಹತ್ರ ಫೀಡ್ಬ್ಯಾಕ್ ನಾನು. ಏನು ಕರಿತವೆ? ಭದ್ರಕೋಟೆ. ಈ ಕೋಟೆಯನ್ನು ಕೆಡವಬೇಕು ಅಂತ ಭಾಳ ಬಾರಿ ಸಂಚು ನಡೆಸಿದ್ದಾರೆ. ಆದರೆ ನಿಮ್ಮೆಲ್ಲರ ಪ್ರಯತ್ನದಿಂದ ಇದು ಭದ್ರಕೋಟೆಯಾಗಿಯೇ ಉಳಿದಿದೆ.
ಈಗಲೂ ಏನಾದರೂ ಸಂಚು ನಡೆಸಿರುವ ಸಾಧ್ಯತೆಗಳಿದ್ದಾವೆ. ಹಿಂದುತ್ವವನ್ನು ದುರ್ಬಲಗೊಳಿಸಬೇಕು ಅಂಥೇಳಿ ಹಲವು ರೀತಿಯ ಪ್ರಯತ್ನವನ್ನು ಅವರು ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಯಾಕೆಂದರೆ ಇವತ್ತಿನ ಕಾಂಗ್ರೆಸ್ಸು ರಾಷ್ಟ್ರೀಯ ಹಿತಾಸಕ್ತಿಯ ಜೊತೆಗೆ ರಾಜಕಾರಣ ಮಾಡುವ ಕಾಂಗ್ರೆಸ್ ಅಲ್ಲ. ಇವತ್ತಿನ ಕಾಂಗ್ರೆಸ್ಸು ರಾಜಕೀಯ ಹಿತಕ್ಕಾಗಿ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಬಲಿಕೊಟ್ಟು ರಾಜಕಾರಣ ಮಾಡುವ ಕಾಂಗ್ರೆಸ್ಸು. ಅವರಿಗೆ ರಾಷ್ಟ್ರೀಯ ಹಿತಾಸಕ್ತಿ ಇದ್ದಿದ್ದರೆ ದೇಶದ್ರೋಹಿಗಳ ಜೊತೆಗೆ, ದೇಶದ್ರೋಹಿಗಳು ಅಂತ ಗೊತ್ತಿದ್ದು ಕೂಡ ರಾಜಿ ಮಾಡಿಕೊಳ್ಳುವ ಕೆಲಸವನ್ನು ಅವ್ರು ಮಾಡ್ತಿರಲಿಲ್ಲ. ಮತಾಂಧತೆಗೆ ಕುಮ್ಮಕ್ಕು ಕೊಟ್ಟರೆ ಅದರ ಪರಿಣಾಮ ಒಳ್ಳೇದಾಗೋದಿಲ್ಲ ಅಂತ ಗೊತ್ತಿದ್ದು ಕೂಡ ಮತಾಂಧತೆಗೆ ಕುಮ್ಮಕ್ಕು ಕೊಡುವ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ. ಹುಬ್ಬಳ್ಳಿನಲ್ಲಿ ಪೊಲೀಸ್ ಠಾಣೆಯ ಮೇಲೆ ದಾಳಿ ನಡೆಸಿ ಪೊಲೀಸರನ್ನೇ ಮೇಲೆ ಹೊಡೆದು ಆಂಜನೇಯ ದೇವಸ್ಥಾನದ ಮೇಲೆ ಕಲ್ಲು ತೂರಾಟ ನಡೆಸಿ ಅದೆಲ್ಲ CCTV ಫೂಟೇಜಲ್ಲಿ ಇದೆ. ಇಷ್ಟಾದಮೇಲೂ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ ದೇ ಆರ್ ಆಲ್ ಇನ್ನೋಸೆಂಟ್ಸ್, ಅವರೆಲ್ಲ ಅಮಾಯಕರು ಅಂಥೇಳಿ. ಪೊಲೀಸು ಹೇಳ್ತಾರೆ, ಪೊಲೀಸ್ ವರದಿ ಹೇಳುತ್ತೆ ದೇ ಆರ್ ಆಲ್ ಕಲ್ಪ್ರಿಟ್ಸ್, ಯಾವುದೇ ಕಾರಣಕ್ಕೂ ಕೇಸನ್ನ ವಾಪಸ್ ತೆಗಿಬಾರ್ದು. ಕೇಸ್ ವಾಪಸ್ ತೆಗೆಯೋದ್ರಿಂದ ಮತಾಂಧತೆಯ ಶಕ್ತಿ ಜಾಸ್ತಿ ಆಗುತ್ತೆ, ಅವರ ಚಟುವಟಿಕೆಗಳಿಗೆ ಕುಮ್ಮಕ್ಕೆ ಕೊಟ್ಟಂಗೆ ಆಗತ್ತೆ ಅಂತ ವರದಿ ಕೊಡ್ತಾರೆ. ಆದರೆ ನಮ್ಮ ಚೀಫ್ ಮಿನಿಸ್ಟರ್ ಹೇಳ್ತಾರೆ ದೇ ಆರ್ ಆಲ್ ಇನ್ನೋಸೆಂಟ್ಸ್ ಅಂಥೇಳಿ. ಯಾಕಾಗಿ ಹೇಳ್ತಾರೆ? ದಡ್ಡತನದಿಂದ ಹೇಳೋ ಮಾತಲ್ಲ. ಸಿದ್ದರಾಮಯ್ಯನವರು ದಡ್ಡ ಅಲ್ಲ, ಆದರೆ ಕ್ರಿಮಿನಲ್ ಮತ್ತು ಕಮ್ಯುನಲ್ ಪೊಲಿಟಿಕ್ಸ್ನಲ್ಲಿ ಎಕ್ಸ್ಪರ್ಟ್ ಆಗಿರುವಂಥ ಒಬ್ಬ ರಾಜಕೀಯ ಧುರೀಣ. ಅವರಿಗೆ ಕ್ರಿಮಿನಲ್ ಪೊಲಿಟಿಕ್ಸು ಗೊತ್ತು, ಕಮ್ಯುನಲ್ ಪೊಲಿಟಿಕ್ಸು ಗೊತ್ತು, ಅದರಲ್ಲಿ ಮಾಸ್ಟರ್ ಅವರು. ಹಾಗಾಗಿ ಅವರು ಆ ಮಾತು ಹೇಳಿದರು, ಆ ಕೇಸನ್ನ ವಿತ್ಡ್ರಾ ಮಾಡಿದ್ದಾರೆ. ಮುಂದುವರೆದು ಹೇಳ್ತಾರೆ DJ Halli KJ Hallinalli ಒಬ್ಬ ದಲಿತ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಯ ಮನೆಯನ್ನು ಕಾಂಗ್ರೆಸ್ನ ಶಾಸಕ ಸುಟ್ಟು ಹಾಕಿದರು, 200ಕ್ಕೂ ಹೆಚ್ಚು ಅಂಗಡಿ ವಾಹನಗಳನ್ನು ಸುಟ್ಟು ಹಾಕಿದರು. ಆ ಕೇಸನ್ನು ಹಿಂತೆಗೆದುಕೊಳ್ಳೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅಂದರೆ ಎಲ್ಲಿಗೆ ತಗೊಂಡು ಹೋಗಿ ನಿಲ್ಲಿಸ್ತಾರೆ ಇವರು ನಮ್ಮ ದೇಶವನ್ನು? CAA ಮತ್ತು NRCಯನ್ನು ಕಾಂಗ್ರೆಸ್ ಪಾರ್ಟಿ ವಿರೋಧ ಮಾಡುತ್ತೆ. ದೊಡ್ಡ ಸಂಖ್ಯೆಯಲ್ಲಿ ಬಾಂಗ್ಲಾದೇಶಿಗರು ಮತ್ತು ಪಾಕಿಸ್ತಾನದವರು ನಕಲಿ ಆಧಾರ್ ಕಾರ್ಡ್ಗಳ ಮೂಲಕ, ನಕಲಿ ಗುರುತಿನ ಚೀಟಿಯ ಮೂಲಕ ಭಾರತದ ಒಳಗೆ ಅಕ್ರಮವಾಗಿ ನೆಲೆಸ್ತಾರೆ. ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಹೊರಟ್ರೆ STPI ಮಾತ್ರ ಅಡ್ಡ ನಿಂತಿದೆ ಅಂತ ಅನ್ಕೋಬೇಡಿ. PFI, STPI, ಮುಸ್ಲಿಂ ಲೀಗ್ ಮಾತ್ರ ಅಡ್ಡ ನಿಂತಿದೆ ಅಂತ ಭಾವಿಸ್ಬೇಡಿ. ಪಾಕಿಸ್ತಾನದವ್ರನ್ನು ಕೂಡ ಓಟ್ ಬ್ಯಾಂಕ್ ಮಾಡ್ಕೊಳ್ಬಹುದು ಅನ್ನುವ ಮಾನಸಿಕತೆಯಲ್ಲಿ ಇವತ್ತಿನ ಕಾಂಗ್ರೆಸ್ ಇದೆ. ಕರ್ನಾಟಕ ರಾಜ್ಯದಲ್ಲಿ ಮೇಲ್ಮನೆ ಅಂದರೆ ವಿಧಾನ ಪರಿಷತ್ತಲ್ಲಿ 75 ಜನ ಸದಸ್ಯರು ಇರ್ತಾರೆ. ಆ 75 ಜನ ಸದಸ್ಯರಲ್ಲಿ 25 ಜನ ಈ ಲೋಕಲ್ ಬಾಡಿಯಿಂದ ಬಂದವರು, ಸ್ಥಳೀಯಾಡಳಿತ ಸಂಸ್ಥೆಯಿಂದ ಬಂದವರು, ಗ್ರಾಮ ಪಂಚಾಯತ್ ಸದಸ್ಯರಿಂದ, ತಾಲೂಕು ಪಂಚಾಯತ್ ಸದಸ್ಯರಿಂದ, ಜಿಲ್ಲಾ ಪಂಚಾಯತ್ ಸದಸ್ಯರಿಂದ ಆಯ್ಕೆಯಾದವರು. ಆ 25 ಜನ ಕರ್ನಾಟಕ ರಾಜ್ಯದ 6,000 ಗ್ರಾಮ ಪಂಚಾಯತಿನ 94,000 ಗ್ರಾಮ ಪಂಚಾಯತ್ ಮತ್ತು ನಗರಾಡಳಿತ ಸಂಸ್ಥೆಯ ಸದಸ್ಯರ ಹಿತವನ್ನು ಕಾಯಬೇಕು ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಕಾಯಬೇಕು ಅಂಥೇಳಿ 25 ಜನರಿಗೆ ಜವಾಬ್ದಾರಿ ಇರುತ್ತೆ. ನನ್ನ ಸುಳ್ಳದಿಂದ ಬೈಂದೂರಿನಲ್ಲಿ ನನ್ನ ತಿರುಗಾಟದ ಅನುಭವದ ಆಧಾರದ ಮೇಲೆ ನಿಶ್ಚಯವಾಗಿ ನಮ್ಮ ಅಭ್ಯರ್ಥಿ ಕಿಶೋರ್ ಕುಮಾರ್ ಅವರು ಬಹಳ ದೊಡ್ಡ ಮತದಾರರ ಅಂತರದಲ್ಲಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ.
ಆ ಗೆಲ್ಲಿಸುವಂಥ ಜವಾಬ್ದಾರಿಗೆ ನಾವಿಷ್ಟು ಜನ ಕೆಲಸ ಮಾಡಬೇಕಾದಂಥ ಅವಶ್ಯಕತೆಗಳಿದೆ. ಪಂಚಾಯತ್ ರಾಜ್ ಸಬಲೀಕರಣ ಆದಾಗ ಮಾತ್ರ ನಮ್ಮ ಗ್ರಾಮೀಣ ವ್ಯವಸ್ಥೆಗೊಂದು ಶಕ್ತಿ ಬರ್ತದೆ ಅನ್ನುವಂಥ ನಂಬಿಕೆ ಇರೋರು ನಾವೆಲ್ಲ. ಅದರ ಹಿನ್ನೆಲೆಯಲ್ಲಿ ನಾಡಿದ್ದು 392 ಗ್ರಾಮ ಪಂಚಾಯತ್ ಮತ್ತು ನಗರಸಭೆ ಒಟ್ಟು ಸಂಸ್ಥೆಗಳು ಎಲ್ಲರೂ ಕೂಡ ಬೆಳಗ್ಗೆ 8 ಗಂಟೆಗೆ ನಾವು ಯಾವುದಾದ್ರೂ ಕಾರ್ಯಕರ್ತರ ಮನೆಯಲ್ಲಿ ಸೇರಿ ಉಪಹಾರ ಮುಗಿಸಿ 9 ಗಂಟೆಯ ಒಳಗೆ ನಾವು ನಮ್ಮ ಮತದಾನವನ್ನು ಮಾಡಬೇಕು ಅಂಥೇಳಿ. ಉದಾಹರಣೆಗೆ ನಮ್ಮ ಉಡುಪಿ ನಗರಸಭೆಯಲ್ಲಿ ಏನು ಮಾಡಿದ್ದಾರೆ ಅಂತ ಕೇಳಿದರೆ ಅಲ್ಲಿ MLA ಯಶಪಾಲ್ರವರು ನಮ್ಮ 32 ಜನ ಸದಸ್ಯರನ್ನ ಕರೆದು ಒಟ್ಟಾಗಿ ಕುಳಿತು ಉಪಹಾರ ಸೇವಿಸಿ 8:35 ನಗರಸಭೆಯ ಕಚೇರಿ ಆವರಣಕ್ಕೆ ಹೋಗಿ ಒಟ್ಟು ಮತದಾನ ಮಾಡಿ ಬರ್ತಾರೆ. ನನ್ನದು ಸಾಲಿಗ್ರಾಮದಲ್ಲಿ ನನ್ನ ಮತ ಇರುತ್ತೆ ನನಗೆ. ನಾನು 8 ಗಂಟೆಗೆ ಸೇರಿ ನಮ್ಮೆಲ್ಲ 11 ಜನ ಗ್ರಾಮ ನಗರಸಭೆಯ ಸದಸ್ಯರ ಜೊತೆಯಲ್ಲಿ ಮತ ಹಾಕುವಂಥ ಪರಿಪಾಠವನ್ನು ಇಟ್ಕೊಂಡಿದ್ದೇನೆ. ನಮ್ಮ MPಯವರು MLAಯವರು ಹಾಗೆ ಮಾಡ್ತಾರೆ. ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಲ್ಲಿ ಪ್ರಭಾರಿಗಳ ಜೊತೆ 9 ಗಂಟೆ ಒಳಗೆ ಮತದಾನ ಮಾಡುವಂಥ ಕೆಲಸಗಳನ್ನು ನಾವು ಮಾಡಬೇಕು. ಕಳೆದ ಸಾರಿ 5,955 ಮತಗಳು ಬಿದ್ದಿವೆ. ಅವುಗಳಲ್ಲಿ ಸುಮಾರು 42-50 ಮತಗಳು ಮಾತ್ರ ಸಿಂಧುವಾಗಿದೆ. ಯಾವಾಗ 2021-22 2016 250 ಮತಗಳು ಸಿಂಧುವಾಗಿದೆ. 250 ಮತಗಳು ಅಸಿಂಧುವಾಗಿದೆ. ಕಳೆದ ಸಾರಿ 47 ಮತ ಅಸಿಂಧುವಾಗಿದೆ. ಅಂದರೆ ಈ ರೀತಿ ಮತ ಹಾಕುವುದು ಹೇಗೆ ಅಂತೇಳಿ ಟ್ರೈನಿಂಗ್ ಕೊಟ್ಟ ನಂತರ ಮತಗಳ ಅಸಿಂಧು ಆಗುವುದು ಕಡಿಮೆ ಆಗಿದೆ ಅಂತ ನನ್ನ ಭಾವನೆ. ಆ ಕಾರಣಕ್ಕೆ ಮತ ಹಾಕೋದು ಹೇಗೆ ಅನ್ನೋದನ್ನು ಯೋಚನೆ ಮಾಡಿ 9 ಗಂಟೆ ಒಳಗೆ ಮತದಾನ ಮಾಡುವಂಥ ಪ್ರಕ್ರಿಯೆಗಳನ್ನು ನಾವು ಮುಗಿಸುವಂಥ ಜವಾಬ್ದಾರಿ ನಮಗಿರುತ್ತೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ನರೇಂದ್ರ ಮೋದಿಯವರು ಕೊಟ್ಟಿರುವಂಥ ಶಕ್ತಿ ಯಾವ ಸರ್ಕಾರವೂ ಕೊಟ್ಟಿಲ್ಲ. ಒಂದ್ಸಾರಿ ಯೋಚನೆ ಮಾಡಿ ನೋಡಿ ನೀವು. ಮೊನ್ನೆವರೆಗೆ ಗ್ರಾಮ ಪಂಚಾಯತಿಯಲ್ಲಿ 9 & 11 ಕೊಡ್ತಾ ಇದ್ದೀವಿ. ಈಗ ಅದನ್ನು ತೆಗೆದು ಪ್ರಾಧಿಕಾರಕ್ಕೆ ಕೊಟ್ಟಿದ್ದಾರೆ. ಆ ಪ್ರಾಧಿಕಾರಕ್ಕೆ ಹೋದರೆ ಅಲ್ಲಿ ಅಧಿಕಾರಿಗಳು ಇಲ್ಲ, ಮೇಜು ಇಲ್ಲ, ಕುರ್ಚಿ ಇಲ್ಲ, ಒಂದೊಂದ್ಸಾರಿ ಬಾಲ್ ತೆಗೆಯೋರು ಇಲ್ಲ. ಪಂಚಾಯತ್ಗಿರುವಂಥ ಅಧಿಕಾರವನ್ನು ಕಿತ್ತುಕೊಂಡಂಥ ಇತಿಹಾಸ ಇಲ್ಲಿವರೆಗೆ ಇರಲಿಲ್ಲ. ಇವತ್ತು ಅದನ್ನು ತೆಗೆದು ಪ್ರಾಧಿಕಾರ ಕೊಟ್ಟು ಅಲ್ಲೂ ಇಲ್ಲ ಇಲ್ಲೋ ಅನ್ನುವಂಥ ಪರಿಸ್ಥಿತಿ ಜನ ಇವತ್ತು ಗ್ರಾಮ ಪಂಚಾಯತಿಗೆ ಬೈಯುವಂಥ ಸ್ಥಿತಿ ಇದೆ. ಕರ್ನಾಟಕ ರಾಜ್ಯದಲ್ಲಿ 12 ಲಕ್ಷ ಪಡಿತರ ಚೀಟಿಗಳು ರದ್ದಾಗ್ತಾ ಇದೆ. ಒಂದ್ಸಾರಿ ಯೋಚನೆ ಮಾಡಿ ನೋಡಿದ್ದೀರಾ ನೀವು? ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 45,000 ಪಡಿತರ ಚೀಟಿಗಳು ರದ್ದಾಗುತ್ತೆ. 45,000 ಯಾಕೆ ರೇಷನ್ ಕಾರ್ಡನ್ನು BPL ಕಾರ್ಡನ್ನು ರದ್ದು ಮಾಡ್ತೀರಿ ಅಂತ ಕೇಳಿದರೆ ಸಿದ್ದರಾಮಯ್ಯನವರ ಸರ್ಕಾರ ಭಾಗ್ಯಲಿ ಗೃಹಲಕ್ಷ್ಮಿ ಕೊಡ್ತಾ ಇತ್ತು. ಈಗ ಅವ್ರ ಹತ್ರ ಗೃಹಲಕ್ಷ್ಮಿ ಕೊಡಲಿಕ್ಕೆ ಹಣದ ಕೊರತೆ ಆಗಿತ್ತು. 12 ಲಕ್ಷ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ನಾನು ಹೇಳ್ದೆ ಗೃಹಲಕ್ಷ್ಮಿ ಕೊಟ್ಟವ್ರು ನೀವು, ಮನೆ ಹಾಳಾಯ್ತು, ಏನು ಬೇಕಾದರೂ ಮಾಡ್ಕೊಳ್ಳಿ, ಕೊಡ್ತೀರೋ ಬಿಡ್ತೀರೋ ನಿಮ್ಮ ಸಂಬಂಧಪಟ್ಟದ್ದು. ಆದರೆ ಬಡವರ ರೇಷನ್ ಕಾರ್ಡನ್ನು ರದ್ದು ಮಾಡೋದ್ರಿಂದ ಅವನಿಗೆ ಕೇಂದ್ರ ಸರ್ಕಾರ ಕೊಟ್ಟಂಥ ಆಯುಷ್ಮಾನ್ ಭಾರತ ಸಿಗೋದಿಲ್ಲ, ಅವನಿಗೆ ಕೇಂದ್ರ ಸರ್ಕಾರ ಕೊಡುವಂಥ 5 kg ಅಕ್ಕಿ ಸಿಗ್ತಾ ಇಲ್ಲ, ಅವನ ಮಕ್ಕಳಿಗೆ ಶಾಲೆ ಹೋದರೆ ಅಲ್ಲಿ BPL ಕಾರ್ಡ್ ಅನ್ನುವ ಕಾರಣಕ್ಕೆ ರಿಯಾಯಿತಿ ಸಿಗ್ತಾ ಇಲ್ಲ. ವೆನ್ಲಾಕ್ ಆಸ್ಪತ್ರೆ ಅಥವಾ ಸರ್ಕಾರಿ ಆಸ್ಪತ್ರೆಯಲ್ಲಿ BPL ಕಾರ್ಡಿಗೆ ಉಚಿತ ಅಂತ ಏನಿರುತ್ತೆ ಅದು ಸಿಗ್ತಾ ಇಲ್ಲ. BPL ಇಲ್ಲ ಅಂತೇಳಿ ಮಾಡೇ ಬಿಟ್ಟರೆ ಆ ಬಡವನ ಬದುಕಿಯಾಗಿರಬೇಕು. ನೀವು ಗೃಹಲಕ್ಷ್ಮಿ ಕೊಡ್ತೀರೋ ಬಿಡ್ತೀರೋ ನಿಮ್ಮ ಸಂಬಂಧಪಟ್ಟದ್ದು. ಆದರೆ ತಾನೊಬ್ಬ ಬಡತನ ರೇಖೆ ಒಳಗಿದ್ದೇನೆ, ನನಗೆ BPL ಕಾರ್ಡ್ ಇದೆ ಅನ್ನುವಂಥ ಆತ್ಮವಿಶ್ವಾಸ ಇತ್ತಲ್ಲ ಅವನಿಗೆ, ಅದು ರದ್ದಾಗುವಂಥ ಅಪಾಯ ಇದೆ. ನನಗನ್ಸುತ್ತೆ ನೀವು ಚುನಾವಣೆ ಮುಗಿದು 1 ವಾರದೊಳಗೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಶಾಸಕರು ಮತ್ತು MPಗಳ ಮೂಲಕ ತಾಲೂಕು ಕಚೇರಿಗೆ ಮತ್ತು ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕದೇ ಇದ್ದರೆ ಯಾರು ಹೇಳದೆ ಕೇಳದೆ ಹೆಚ್ಚು ಕಡಿಮೆ 50,000 ಕಾರ್ಡ್ಗಳು ನಿಮ್ಮಲ್ಲಿ ರದ್ದಾಗ್ಬಿಡುತ್ತೆ. ಇದಕ್ಕೆ ಯಾರ ಹತ್ರ ಕೊಡಬೇಕು ಅನ್ನೋಂಥ ಪರಿಸ್ಥಿತಿ ಇದೆ. ಅಂದರೆ ಗ್ರಾಮ ಪಂಚಾಯತಿನ ಬಡವರ ವ್ಯವಸ್ಥೆಗಳನ್ನು ಈ ಮಟ್ಟದಲ್ಲಿ ಗೊಂದಲಕ್ಕೆ ದೂಡ್ತಾ ಇದ್ದರೆ ಒಂದು ರಾಜಕೀಯ ಪಕ್ಷವಾಗಿ ನಾವು ಇದನ್ನು ಸುಮ್ಮನೆ ಕೂತ್ಕೊಂಡ್ರೆ ಜನ ನಂಬಕ್ಕೆ ತಪ್ಪಾಗಿ ತಿಳ್ಕೊಳ್ಳುವಂಥ ಅಪಾಯ ಇದೆ. ಆ ಕಾರಣಕ್ಕೆ BPL ಪಡಿತರ ಚೀಟಿ ಒಂದೇ ಒಂದು ರದ್ದಾದರೂ ಕೂಡ BJP ಬೀದಿಗಳದ್ದು ಹೋರಾಟ ಮಾಡುತ್ತೆ ಅನ್ನುವಂಥ ಭಾವನೆಗಳನ್ನು ಜನರ ಮುಂದೆ ನಾವು ಬಿತ್ತಬೇಕಾಗಿದೆ. ನೀವು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನದ ಬಗ್ಗೆ ಯಾವಾಗಲೂ ನಾವು ಹೇಳ್ತಾ ಇರ್ತೇವೆ. ಕೆಲವರಿಗೆ ಬೇಕಿರ್ಬೋದು, ಕೆಲವರಿಗೆ ಬೇಡದಿರ್ಬೋದು. ಇತಿಹಾಸದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನ ಅಂತ ಇರಲಿಲ್ಲ. 2008 ನಾನು ಉಪಚುನಾವಣೆಯಲ್ಲಿ ಗೆದ್ದಾಗ ಅವತ್ತಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಬಳಿ ಡಾಕ್ಟರ್ VS ಆಚಾರ್ಯನ ಕರ್ಕೊಂಡು ಹೋಗಿ ಈ ಬಜೆಟಲ್ಲಿ ಸೇರಿಸಬೇಕು ಅಂತ ಹೇಳಿದೆವು. ಯಡಿಯೂರಪ್ಪನವರು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ 2008-09 ಬಜೆಟ್ನಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನ ಅಂತೇಳಿ ಘೋಷಣೆ ಮಾಡಿದರು. 27 ಕೋಟಿಯನ್ನು ಬಿಡುಗಡೆ ಮಾಡಿದರು. ಆ 250 ರೂಪಾಯಿ ಇರುವಂಥ ಗೌರವಧನ ಮೊನ್ನೆ ಚುನಾವಣೆ ನಂತರ, ಮೊನ್ನೆ 21-22 ಚುನಾವಣೆ ನಂತರ 250 ರೂಪಾಯಿ ಇರುವುದು 2000ವರೆಗೆ ಏರಿಸಲಿಕ್ಕೆ ಭಾರತೀಯ ಜನತಾ ಪಕ್ಷ ಕಾರಣ ಅನ್ನೋದು ನಮಗೆ ಗೊತ್ತಿರಬೇಕು.
ಆ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. ಸುಳ್ಯದಲ್ಲಿ ಹೆಚ್ಚು ಕಡಿಮೆ 47 ಗ್ರಾಮ ಪಂಚಾಯತ್ಗಳು ಒಂದು ಪುರಸಭೆ ಅಲ್ವಾ, 48 ಈ ಪಡಿತರ ಚೀಟಿ ವ್ಯವಸ್ಥೆಗಳು 99 ಅಧಿಕಾರ ಕಸ್ತಿರುವುದು ಮತ್ತು ಗೌರವಧನದ ವಿಚಾರಗಳನ್ನು ಕಾಂಗ್ರೆಸ್ಸಿಗರಿಗೆ ನೀವು ಹೇಳಿ ಅವರಲ್ಲಿ ವಿಶ್ವಾಸ ತೋರಿಸಿ ಒಂದೊಂದು ಓಟಾದರೂ ಕೂಡ ಒಂದೊಂದು ಪಂಚಾಯತಿಂದ ನಮಗೆ ಹೆಚ್ಚು ತಗೊಂಡು ಬಂದರೆ ನಮ್ಗೆ 50 ಜಾಸ್ತಿ ಆಗುತ್ತೆ, 50 ಜಾಸ್ತಿ ಆಗುತ್ತೆ. ನಿಮಗೆ ಶಕ್ತಿ ಇದೆ, ಯಾವ ಕಾರಣಕ್ಕೂ ಕೂಡ ನಮ್ಮ ಓಟಲ್ಲಿ ಒಂದೇ ಒಂದು ಹೆಚ್ಚು ಕಡಿಮೆ ಆಗದಿರುವಂತೆ ಜಾಗ್ರತೆ ಮಾಡಬೇಕು ಮತ್ತು ಕಾಂಗ್ರೆಸ್ಸಿಂದ ಒಳ್ಳೆಯ ವಿಚಾರಗಳನ್ನು ಹೇಳಿ ನಾವು ಒಂದೊಂದು ಓಟನ್ನು ಹೆಚ್ಚು ತಗೊಂಡು ಬರಬೇಕು. ಹೀಗೇನಾದರೂ ಯೋಚನೆ ಮಾಡ್ಬೋದಾ ಅಂತ ನೋಡಬೇಕು ಅಂತೇಳಿ ನನ್ನ ವಿನಂತಿ. ನಮ್ಮ ಅಭ್ಯರ್ಥಿಗಳ ಬಗ್ಗೆ ನಾವು ಹೇಳಬೇಕಾದಂಥ ಅವಶ್ಯಕತೆಗಳಿಲ್ಲ. ನಾನು ನಿನ್ನೆ ಹೇಳ್ತಾ ಇದ್ದೆ ಒಂದು ಕಡೆ, ಕರ್ನಾಟಕ ರಾಜ್ಯದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ನಾವು ದೊಡ್ಡ ಜಾತಿಯನ್ನು ಹುಡುಕ್ತೇವೆ, ಯಾಕಂದರೆ ನಮ್ಮ ಎದುರಿರೋರು ನಮಗಿಂತ ದೊಡ್ಡ ಜಾತಿಯವರಾಗ್ತಾರೆ, ಎಲ್ಲ ಒಗಡಾಗುತ್ತೇನೋ ಅಂತ ನಮಗನ್ಸ್ಬಿಡುತ್ತೆ. ಎಮ್ ಎಲ್ ಎ ಚುನಾವಣೆ ಕೂಡ ಜಾತಿ ಕೆಲಸ ಮಾಡುತ್ತೆ, ಸಂಘಟನೆ ಕೆಲಸ ಮಾಡುತ್ತೆ, ಜಾತಿ ಕೆಲಸ ಮಾಡುತ್ತೆ, ಸಾಮಾಜಿಕ ನ್ಯಾಯ ಕೆಲಸ ಮಾಡುತ್ತೆ, ಇಲ್ಲ ಅಂತೇಳಿ ಇಲ್ಲ. ಆದರೆ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಕೊಟ್ಟಿರುವಂಥ ಅಭ್ಯರ್ಥಿ ಯಾವ ಗುಣಮಟ್ಟದವರು ಅಂತ ಹೇಳಿದರೆ, ನಾವು ಮಾತಾಡುವಾಗ 208 ಮುಖ್ಯ ಜಾತಿ ಇದೆ, 615 ಉಪಜಾತಿಗಳಿದೆ ಅಂತ ಹೇಳ್ತೇವೆ ನಾವು. 833 ಜಾತಿಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ 100 ಜಾತಿಗೆ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲ. ನೀವು ಯೋಚನೆ ಮಾಡಿದ್ದೀರಾ, ಪಾರ್ಲಿಮೆಂಟನ್ನು ವಿಧಾನಸೌಧದಲ್ಲಿ ಯೋಚನೆ ಮಾಡಿದರೆ ಒಕ್ಕಲಿಗರ ಹೆಚ್ಚು ಕಡೆ 30-35 ಜನ ಶಾಸಕರು ಇರ್ಬೋದು, ಲಿಂಗಾಯತರು ಒಂದು 25-30 ಜನ ಶಾಸಕರು ಇರ್ಬೋದು, ಕುರುಬರು ಒಂದು 20 ಜನ ಇರ್ಬೋದು, ಈಡಿಗರು ಒಂದು 6-7 ಜನ ಇರ್ಬೋದು, ಆದರೆ ಬಂಟ್ರು ಇರ್ಬೋದು, ಆದರೆ ಮಡಿವಾಳರು ಆಯ್ಕೆಯಾಗಿ ಬಂದದ್ದು ಕಡಿಮೆ, ಕುಲಾಲರು ಆಯ್ಕೆಯಾಗಿ ಬಂದದ್ದು ಕಡಿಮೆ, ಗೊಲ್ಲರು ಆಯ್ಕೆಯಾಗಿ ಬಂದದ್ದು ಕಡಿಮೆ, ಸೋಮಕ್ಷತ್ರಿಯರು ಆಯ್ಕೆಯಾಗಿ ಬಂದಿರೋದು ಕಡಿಮೆ, ಈ ಕ್ಷೌರಿಕ ಜನಾಂಗದವರು ಆಯ್ಕೆಯಾಗಿ ಬಂದದ್ದು ಕಡಿಮೆ. ಅವರೆಲ್ಲರೂ ಜೀವನದಲ್ಲಿ ಏನು ಹೇಳ್ತಾರೆ ಕೇಳಿದರೆ, ನಾವು ಹಿಂದೂ, ನಾವು ಹಿಂದೂ, ನಾವು ಒಂದು ಅಂತ ಹೇಳ್ತಾರೆ. ಅವ್ರಿಗೆ ಅವಕಾಶಗಳು ಸಿಕ್ಕಿಲ್ಲ. ಈ ಶರತ್ ಮಡಿವಾಳನಂತವ್ರು ಪ್ರಾಣ ಕೊಡ್ತಾರೆ, ಆದರೆ ಅವ್ರಿಗೆ ಎಮ್ ಎಲ್ ಎ ಆಗಲಿಕ್ಕೆ ಅವಕಾಶ ಇಲ್ಲ, ಎಂ ಪಿ ಆಗಲಿಕ್ಕೆ ಅವಕಾಶ ಇಲ್ಲ. ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಕ್ಷೌರಿಕ ಸಮಾಜದ ಕಿಶೋರನ್ನು ಹುಡುಕಿ ನಾನೊಬ್ಬ ಹಿಂದೂ, ನಾನೊಬ್ಬ ಬಂಧು ಅಂತೇಳಿ ಬಡಿದಾಡ್ತಾ ಇದ್ದಿ, ಈ ಅವಕಾಶವನ್ನು ನೀವು ಮಾಡಿಕೊಟ್ಟಿದ್ದೇವೆ ಅಂತ ಹೇಳ್ತಿದ್ರೆ ಭಾರತೀಯ ಜನತಾ ಪಕ್ಷ ಮಾತ್ರ. 100 ಜಾತಿಯವರಿಗೆ ಗ್ರಾಮ ಪಂಚಾಯತ್ ಸದಸ್ಯ ಆಗಲಿಕ್ಕೆ ಅವಕಾಶ ಆಗಿಲ್ಲ. ಇನ್ನು 100 ಜಾತಿಯವರಿಗೆ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲ. ನೀವು ಯೋಚನೆ ಮಾಡಿ ನೋಡಿ, ಚಿತ್ರದುರ್ಗದಲ್ಲಿ ದಕ್ಕಲಿಗರು ಅಂತೇಳಿ ಒಂದು ಜಾತಿ, ಅವ್ರು ತಂದು ಮೆರವಣಿಗೆ, ಸಮಾಜ ಕಲ್ಯಾಣ ಮಂತ್ರಿಯಾಗಿ ನಂಗೆ ಖುಷಿ, ದಕ್ಕಲಿಗರು ಮೆರವಣಿಗೆ ಮಾಡ್ತಾರೆ ಯಾಕೆ ಅಂತ ಕೇಳಿದೆ. ನಮ್ಮ ಜಾತಿಯಲ್ಲಿ ಒಬ್ಬ ಹುಡುಗ ಡಿಗ್ರಿ ಮಾಡಿದ್ದಾನೆ ಅಂತೇಳಿ, ನಮ್ಮ ಜಾತಿಯಲ್ಲಿ ಒಬ್ಬ ಹುಡುಗ ಡಿಗ್ರಿ ಪಾಸ್ ಆಗಿದ್ದಾನೆ ಅಂತೇಳಿ ಚಿತ್ರದುರ್ಗದ ಪೇಟೆಯಲ್ಲಿ ಮೆರವಣಿಗೆ. ಇಂಥ ಸಣ್ಣ ಜಾತಿಗಳಿಗೆ ಶಕ್ತಿ ಕೊಡುವಂಥ ರಾಜಕೀಯ ಪಕ್ಷಗಳು ಇಲ್ಲದೇ ಇರುವಾಗ ಒಂದು ಸಣ್ಣ ಸಮುದಾಯಕ್ಕೆ ಹಿಂದುಳಿದ ವರ್ಗಕ್ಕೆ ಅವಕಾಶ ಕೊಟ್ಟಿರೋದು ಒಂದು ಕ್ರಾಂತಿ ಅಲ್ವೇನು? ಆ ಕಾರಣಕ್ಕೆ ನಾವೆಲ್ಲರೂ ಒಟ್ಟಾಗಿ ಬಂದಾಗ ಈ ಚುನಾವಣೆಯಲ್ಲಿ ಬಹುದೊಡ್ಡ ಅಂತರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಬೇಕಾದಂಥ ಅವಶ್ಯಕತೆಗಳಿದೆ. ಮತ್ತೆ ನಾನು ನೆನಪು ಮಾಡಬೇಕಾಗಿಲ್ಲ, 21 8 ಎಲ್ಲರೂ ಕೂಡ ಸಿದ್ಧತೆಯಾಗಿ 8:30 ನಮ್ಮ ಉಪಹಾರ ಮುಗಿಸಿ 9 BJP ಎಲ್ಲ ಮತದಾರರು ಕೂಡ ಒಟ್ಟಾಗಿ ಮತ ಚಲಾವಣೆ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಕಾರ್ಯತಂತ್ರಗಳನ್ನು, ಯೋಜನೆಯನ್ನು ರೂಪಿಸಿ ನಮ್ಮ ಅಭ್ಯರ್ಥಿಯನ್ನು ಬಹುದೊಡ್ಡ ಅಂತರದಲ್ಲಿ ಗೆಲ್ಲಿಸಬೇಕು ಅಂತ ವಿನಂತಿ ಮಾಡ್ತಾ, ಕಳೆದ 4 ನೀವು ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. 4 ನಾನು ವಿಧಾನ ಪರಿಷತ್ತಿನಲ್ಲಿ ಯಾರಿಗೆ ಕೃತಜ್ಞತೆ ಅರ್ಪಿಸಬೇಕು ಅಂತ ಕೇಳಿದಾಗ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ಮನುಷ್ಯನಿಗೆ 4 ಒಂದೇ ಒಂದು ರೂಪಾಯಿಯನ್ನು ಖರ್ಚು ಮಾಡದೆ ಗೆಲ್ಲಿಸ್ಲಿಕ್ಕೆ ಕಾರಣ ಆಗಿರುವಂಥ ನನ್ನ ಗ್ರಾಮ ಪಂಚಾಯತ್ ಮತ್ತು ನಗರಾಭಿವೃದ್ಧಿ ಸಂಸ್ಥೆಯ ಸದಸ್ಯರಿಗೆ ಅನ್ನುವಂಥ ಮಾತು ಹೇಳಿದ್ದೆ, ಅದು ದಾಖಲಾಗಿ ಹೋಗಿದೆ. ಈ ಜವಾಬ್ದಾರಿಯನ್ನು ನಮ್ಮ ಕಿಶೋರ್ ತಗೊಳ್ತಾರೆ, ಉತ್ಸಾಹ ಯುವಕ, ಕೆಲಸ ಮಾಡುವಂಥ ಉತ್ಸಾಹ ಇದೆ, ಒಂದು ಶುದ್ಧವಾದಂಥ ನಡವಳಿಕೆ ಇದೆ, ರಣೋತ್ಸವದ ಮೇಲೆ ಕೆಲಸ ಮಾಡಬಲ್ಲ. 2,000 ರೂಪಾಯಿಗೆ ತಂದು ನಿಲ್ಲಿಸಿದ್ದೇನೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಉಪಾಧ್ಯಕ್ಷರಿಗೆ 2 ಅಲ್ವಾ ಅಕ್ಕ, ಅಧ್ಯಕ್ಷರಿಗೆ 3, ನಗರಾಡಳಿತ ಸಂಸ್ಥೆಗೆ ನನಗೆ ಮಾಡಲಿಕ್ಕೆ ಆಗಿಲ್ಲ, ನಗರಾಡಳಿತ ಸಂಸ್ಥೆ ಕೂಡ ಮಾಡಬೇಕು. ಮುಂದೆ ನಮ್ಮ ಜವಾಬ್ದಾರಿಯನ್ನು ನಮ್ಮ ಕಿಶೋರ್ ತಗೊಳ್ತಾರೆ. ಈ 2 ನಾಡದಿಗೆ ಮಾಡಲಿಕ್ಕೆ ಆಗೋದಿಲ್ಲ, ಅವರ ಅವಧಿ ಇದೆಯಲ್ಲ 3.5-4, ಅದರೊಳಗೆ ನಾವೆಲ್ಲರೂ ಒಟ್ಟು ಸೇರಿ 4,000 ಮಾಡಬೇಕು ಅಂತ ನಮಗೆ ಆಸೆ ಇದೆ. ಅದಕ್ಕೆ ಬೇಕಾದಂಥ ಯೋಜನೆಯನ್ನು ರೂಪಿಸ್ತೇವೆ. ಎಲ್ಲರೂ ಒಟ್ಟಾಗಿ ಕಿಶೋರ್ ಕುಮಾರನ್ನು ಆಯ್ಕೆ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ನಮಸ್ಕಾರ, ಧನ್ಯವಾದ.
ಜಾಲ್ಸೂರಿನ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಎಂ ಬಾಬುರವರು ಮತದಾನವನ್ನು ಮಾಡಿದ್ದಾರೆ. ಈಗ ದಿವ್ಯ ಇಲ್ಲಿರುವ ಎಲ್ಲ ಪ್ರಮುಖರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ನಾನು ತುಂಬ ಕಡೆಗಳಲ್ಲಿ ಈ ಚುನಾವಣೆಯ ಪ್ರಚಾರಕ್ಕೆ ಹೋಗುವಾಗ ಹೇಳಿದ್ದುಂಟು, ಒಂದು ವಿಶೇಷವಾದ ಚುನಾವಣೆ ಇದು. ಪ್ರಾಯಶಃ ಎಲ್ಲ ಕಾರ್ಯಕರ್ತರು ಒಟ್ಟು ಸೇರಿ ಒಬ್ಬ ಕಾರ್ಯಕರ್ತನನ್ನು ಆಯ್ಕೆ ಮಾಡಿ ಕಳಿಸುವಂಥ ಯಾವುದಾದ್ರೂ ಚುನಾವಣೆ ಇದ್ದರೆ ಅದು ವಿಧಾನ ಪರಿಷತ್ತಿನ ಚುನಾವಣೆ. ಪಂಚಾಯತ್ ಸದಸ್ಯರು ಯಾರು? ನಮ್ಮ ಕಾರ್ಯಕರ್ತರು. ನಮ್ಮ ಕಾರ್ಯಕರ್ತರನ್ನು ಪಂಚಾಯತ್ ಸದಸ್ಯರನ್ನಾಗಿ ಮಾಡೋದು, ಆ ಪಂಚಾಯತ್ ಸದಸ್ಯರ ಒಂದು ಮತಕ್ಷೇತ್ರದಲ್ಲಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ ಸೇರಿ ಒಬ್ಬ ಕಾರ್ಯಕರ್ತನನ್ನು ಆಯ್ಕೆ ಮಾಡಿ ಕಳಿಸುವಂಥದ್ದು. ಹಾಗಾಗಿ ಮತ ಕೇಳಬೇಕಾದ ಪರಿಸ್ಥಿತಿ ಇದೆಯೋ ಅಲ್ವಾ? ನನ್ನ ಪ್ರಕಾರ ಇಲ್ಲ. ನಾವು ಮತಯಾಚನೆ ಮಾಡಿದರೆ ನಮ್ಮ ಕಾರ್ಯಕರ್ತರಲ್ಲಿ ನಮ್ಮ ಕಾರ್ಯಕರ್ತರನ್ನು ಆಯ್ಕೆ ಮಾಡಲಿಕ್ಕೆ ನನ್ನ ಪ್ರಕಾರ ಇಂಥ ಚುನಾವಣೆ ಬೇರೆ ಯಾವುದೇ ಇಲ್ಲ. ನಾವೆಲ್ಲ ಕಾರ್ಯಕರ್ತರು ಒಟ್ಟು ಸೇರಿ ಒಬ್ಬ ಹಿಂದುತ್ವಕ್ಕೋಸ್ಕರ ಕೆಲಸ ಮಾಡಿದಂಥ ಒಬ್ಬ ಯುವ ಕಾರ್ಯಕರ್ತನನ್ನು ವಿಧಾನ ಪರಿಷತ್ತಿಗೆ ಕಳಿಸಿಕೊಡುವಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಅತ್ಯಂತ ಖುಷಿಯಿಂದ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು. ಯಾಕೆಂದರೆ ನಮ್ಮ ಅಧ್ಯಕ್ಷರ ನೇತೃತ್ವದ ರಾಜ್ಯ ತಂಡ ಮತ್ತು ಕೇಂದ್ರೀಯ ಸಂಸದೀಯ ಮಂಡಳಿ ಈ ಬಾರಿ ಒಂದು ಉತ್ತಮ ಆಯ್ಕೆ. ಕೇವಲ ಕಿಶೋರ್ ಕುಮಾರ್ ಪುತ್ತೂರ್ ಅವರನ್ನು ಒಬ್ಬ ವ್ಯಕ್ತಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ಹೇಳ್ತಾ ಇಲ್ಲ, ಯಾವ ರೀತಿಯ ಚಿಂತನೆ ನಮ್ಮ ಪಾರ್ಟಿಯಲ್ಲಿ ಇದೆ ಅನ್ನೋದಕ್ಕೆ ಕಿಶೋರ್ ಕುಮಾರ್ ಪುತ್ತೂರ್ ಅವರು ಒಂದು ಉದಾಹರಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಕಿಶೋರ್ ಕುಮಾರ್ ಪುತ್ತೂರ್ ಅವರು ಅಭ್ಯರ್ಥಿ ಆಗುವುದಕ್ಕೆ ಮಾನದಂಡ ಏನು ಅಂದರೆ, ಹಿಂದುತ್ವಕ್ಕೋಸ್ಕರ ಕಳೆದ ಹಲವಾರು ವರ್ಷದಿಂದ ಅವರು ಮಾಡಿರುವಂಥ ಪ್ರಾಮಾಣಿಕವಾದ ಕೆಲಸ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಲವು ಯುವ ಕಾರ್ಯಕರ್ತರಿಗೆ ಒಂದು ದಾರಿಯನ್ನು ತೋರಿಸಿ, ಪ್ರೇರಣೆಯನ್ನು ತೋರಿಸಿ, ಅವರ ಮುಖಾಂತರ ಕೆಲಸವನ್ನು ತೆಗೆದು ಈ ಜಿಲ್ಲೆಯಲ್ಲಿ ಎರಡು ಅವಧಿಗೆ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷನಾಗಿ ಕೆಲಸವನ್ನು ಮಾಡಿ ಹಲವಾರು ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಬೇರೆ ಬೇರೆ ಹಂತದಲ್ಲಿ, ಅದು ಮಂಡಲ ಹಂತದಲ್ಲಿರ್ಬೋದು, ಜಿಲ್ಲೆಯ ಹಂತದಲ್ಲಿರ್ಬೋದು, ಬೇರೆ ಬೇರೆ ಹಂತದಲ್ಲಿ ಜವಾಬ್ದಾರಿ ಇರುವಂಥ ಕಾರ್ಯಕರ್ತರು ಯಾರು ಅಂತ ಕೇಳಿದೆ. 2008-13 ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆ ಸಂದರ್ಭದಲ್ಲಿ ಕೆಲಸ ಮಾಡಿದ ಯುವ ಮೋರ್ಚಾದ ಕಾರ್ಯಕರ್ತರು ಇವತ್ತು ತುಂಬ ಕಡೆಗಳಲ್ಲಿ ಕಾಣಲಿಕ್ಕೆ ಸಿಗ್ತಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ವಿಚಾರಕ್ಕೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದರೆ, ಪಾರ್ಟಿಯ ಕೆಲಸವನ್ನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದರೆ ಅವಕಾಶಗಳು ಹುಡುಕಿ ಬರ್ತದೆ ಅನ್ನೋದಕ್ಕೆ ಕಿಶೋರ್ ಕುಮಾರ್ ಪುತ್ತೂರ್ ಅವರು ಒಂದು ಉದಾಹರಣೆ. ಆ ಕಾರಣಕ್ಕೆ ಈ ಚುನಾವಣೆಯಲ್ಲಿ ನಾವು ಅವರನ್ನು ಅಭೂತಪೂರ್ವವಾಗಿ ಗೆಲ್ಲಿಸಬೇಕಾದಂಥ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಪಾರ್ಟಿ ಒಂದು ಪಾರ್ಟಿ ವಿತ್ ಡಿಫ್ರೆನ್ಸ್ ಅನ್ನುವಂಥದ್ದನ್ನು ನಾವು ಹೇಳ್ತಾ ಬಂದಿದ್ದೇವೆ. ನಮ್ಮ ವಿರೋಧಿಗಳು ಇದನ್ನು ಒಪ್ತಾರೆ. ಹಾಗಾಗಿ ನಮ್ಮ ಪಾರ್ಟಿಗೆ ಇಂಥ ಆಯ್ಕೆಗಳು ಇನ್ನು ಮುಂದೆಯೂ ಕೂಡ ಮಾಡುವಂಥ ಧೈರ್ಯವನ್ನು ನಮ್ಮ ನಾಯಕತ್ವಕ್ಕೆ ಕೊಡಬೇಕಾದ್ರೆ ಇವರ ಚುನಾವಣೆಯನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಮತ್ತು ಅಭೂತಪೂರ್ವವಾಗಿ ಒಂದು ಮಾದರಿಯ ರೀತಿಯಲ್ಲಿ ಮಾಡಿಕೊಡಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿ ನಮ್ಮೆಲ್ಲ ಕಾರ್ಯಕರ್ತರ ಮಧ್ಯೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಕಳೆದ 20-25 ವರ್ಷದಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಒಂದು ವ್ಯವಸ್ಥಿತವಾದಂಥ ಜಾತಿ ರಾಜಕಾರಣವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟಿದೆ. ನಾವು ಕಾರ್ಯಕರ್ತರ ಮುಂದೆ ಇದನ್ನು ಹೇಳಲೇಬೇಕು. ಹಿಂದೂ ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ಜಾತಿ ಆಧಾರದಲ್ಲಿ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಆದರೆ ನಮ್ಮ ಜಿಲ್ಲೆಯ ಕಾರ್ಯಕರ್ತರು, ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಿಂದುತ್ವಕ್ಕೋಸ್ಕರ ಈ ಜಿಲ್ಲೆಯನ್ನು ಹಿಂದುತ್ವದ ಆಧಾರದಲ್ಲಿ ನಮ್ಮ ಹಿರಿಯರು ಏನು ಕಟ್ಟಿಕೊಟ್ಟಿದ್ದಾರೆ ಅದೊಂದೇ ಮಾನದಂಡವನ್ನು ಇಟ್ಕೊಂಡು ಪ್ರತಿ ಚುನಾವಣೆಯಲ್ಲೂ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಅಭೂತಪೂರ್ವವಾಗಿ ಗೆಲ್ಲಿಸಿಕೊಟ್ಟು ಯಾವ ಷಡ್ಯಂತ್ರವನ್ನು ಕಾಂಗ್ರೆಸ್ ಮಾಡ್ತಾ ಇದೆಯಾ, ಹಿಂದೂ ಸಮಾಜವನ್ನು ಒಡೆಯುವಂಥ ಷಡ್ಯಂತ್ರ, ಸಮಾಜವನ್ನು ಜಾತಿ ಆಧಾರದಲ್ಲಿ ಒಡೆಯುವಂಥ ಷಡ್ಯಂತ್ರ ಏನು ಮಾಡ್ತಾ ಇದೆಯಾ, ಅದಕ್ಕೆಲ್ಲವನ್ನು ಉತ್ತರವನ್ನು ಯಾರಾದರೂ ಕೊಟ್ಟಿದ್ರೆ ಅದು ನಮ್ಮ ಜಿಲ್ಲೆಯ ದೇವ ದುರ್ಲಭ ಅತ್ಯಂತ ಕಷ್ಟದಲ್ಲಿ ಬದುಕ್ತಾ ಇರುವಂಥ ಹಿಂದುತ್ವಕ್ಕೋಸ್ಕರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರುವಂಥ
ತಾವು ಕಾರ್ಯಕರ್ತರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ಚುನಾವಣೆಯನ್ನು ಅತ್ಯಂತ ಗಂಭೀರತೆಯಿಂದ ತೆಗೆದುಕೊಳ್ಬೇಕಾದ ಜವಾಬ್ದಾರಿ ನಮಗಿದೆ. ಸಿ ಟಿ ರವಿಯವರು ಹೇಳಿದರು, ಈ ಚುನಾವಣೆ ಮುಖಾಂತರ ನಾವು ರಾಜ್ಯಕ್ಕೆ ಒಂದು ಸಂದೇಶವನ್ನು ಕಳಿಸುವವರಿದ್ದೇವೆ. ಇಡೀ ರಾಜ್ಯದ ಕಾರ್ಯಕರ್ತರಿಗೆ ಒಂದು ಪ್ರೇರಣೆ ಆಗುವಂಥ ಚುನಾವಣೆ ಇದು. ದೀನದಯಾಳ್ ಉಪಾಧ್ಯಾಯರು ಹೇಳಿದರು, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯವನ್ನು ಕೊಡಬೇಕು ನಾವು. ಈ ಪಾರ್ಟಿ ಸರ್ವವ್ಯಾಪಿ ಆಗಬೇಕು, ಸರ್ವಸ್ಪರ್ಶಿ ಆಗಬೇಕು. ಸಮಾಜದ ವ್ಯಕ್ತಿ ನಮ್ಮ ಪಾರ್ಟಿಯ ಸದಸ್ಯ ಆಗಬೇಕು, ಆ ಮುಖಾಂತರ ಕಾರ್ಯಕರ್ತ ಆಗಬೇಕು, ಅವನು ಮುಂದಿನ ದಿವಸದಲ್ಲಿ ನಾಯಕನಾಗಬೇಕು ಅಂತ. ಆ ರೀತಿ ಆಯ್ಕೆ ಕಿಶೋರ್ ಕುಮಾರ್ ಪುತ್ತೂರ್ ಅವರದು. ಒಂದು ಕುಟುಂಬ ಇಡೀ ಜನಸಂಘಕ್ಕೋಸ್ಕರ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದಂಥ ಕುಟುಂಬದಿಂದ ಬಂದ ಒಬ್ಬ ಹುಡುಗ ವಿದ್ಯಾರ್ಥಿ ಪರಿಷತ್ನಲ್ಲಿ ಕೆಲಸವನ್ನು ಮಾಡಿದರು. ತದನಂತರ ಬಜರಂಗದಳದಲ್ಲಿ ವಿಭಾಗದ ಸಹಸಂಚಾಲಕರಾಗಿ ಕೆಲಸವನ್ನು ಮಾಡಿ, ಮುಂದೆ ಯುವ ಮೋರ್ಚಾದಲ್ಲಿ ಎರಡು ಅವಧಿಗೆ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿ, ಆಮೇಲೆ ರಾಜ್ಯದ ಯುವ ಮೋರ್ಚಾದ ಉಪಾಧ್ಯಕ್ಷರನ್ನಾಗಿ ಆಗಿ ಕೆಲಸವನ್ನು ಮಾಡಿ, ಪ್ರಸ್ತುತ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಾ ಇರುವಂಥ ಕಿಶೋರ್ ಕುಮಾರ್ ಪುತ್ತೂರ್ ಅವರ ಆಯ್ಕೆ, ನಾನು ಈ ಸಂದರ್ಭದಲ್ಲಿ ಅತ್ಯಂತ ಮುಕ್ತವಾಗಿ ಈ ಆಯ್ಕೆಗೆ ಕಾರಣೀಕರ್ತರಾದಂಥ ಎಲ್ಲ ನಾಯಕರುಗಳಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಮಾದರಿ ಆಯ್ಕೆ, ಇದೊಂದು ಪ್ರೇರಣೆ ಆಯ್ಕೆ, ಇದೊಂದು ದಿಕ್ಸೂಚಿಯಾದಂಥ ಆಯ್ಕೆ, ಕಾಂಗ್ರೆಸ್ ಪಾರ್ಟಿಗೆ ಒಂದು ಉತ್ತರವಾಗಿರುವಂಥ ಆಯ್ಕೆ ಇದು. ಯಾಕೆಂದರೆ ಕೇವಲ ಜಾತಿಯ ಆಧಾರದಲ್ಲಿ, ಹಣದ ಆಧಾರದಲ್ಲಿ ಇವತ್ತು ರಾಜಕಾರಣಕ್ಕೆ ಬರಬಹುದು ಅನ್ನುವಂಥ ಮಾನಸಿಕತೆಯನ್ನು ಕಾಂಗ್ರೆಸ್ ಸೃಷ್ಟಿಸಲಿಕ್ಕೆ ಏನು ಪ್ರಯತ್ನ ಪಡ್ತಾ ಇದೆಯಾ? ಅದಕ್ಕಿಂತ ಭಿನ್ನವಾಗಿ ವಿಚಾರದ ಆಧಾರದಲ್ಲಿ, ಸಂಘಟನೆಯ ಆಧಾರದಲ್ಲಿ, ಕಾರ್ಯಕರ್ತರ ಆಧಾರದಲ್ಲಿ, ಜನಮಾನಸಕ್ಕೆ ಕೆಲಸ ಮಾಡುವ ಆಧಾರದಲ್ಲಿ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷದಲ್ಲಿ ಏನು ಮಾದರಿಯನ್ನು ಹಾಕಿಕೊಟ್ಟಿದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಎಲ್ಲರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನವನ್ನೇನು ಮಾಡಿದ್ದಾರೆ. ಆ ಕೆಲಸದ ಪರಿಣಾಮವಾಗಿ ಈ ರೀತಿಯ ಆಯ್ಕೆಗಳು ಕೂಡ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಏನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಸುಳ್ಯದ ಕಾರ್ಯಕರ್ತರಿಗೆ ನಾವು ಚುನಾವಣೆಯನ್ನು ಹೇಗೆ ನಡೆಸಬೇಕು, ಮತದಾನವನ್ನು ಹೇಗೆ ಮಾಡಬೇಕು ಅಂತ ಹೇಳಲಿಕ್ಕೆ ಹೋದರೆ ಅದು ತಪ್ಪಾಗಬಹುದು. ಯಾಕೆಂದರೆ ಸುಳ್ಯದ ಕಾರ್ಯಕರ್ತರು ಇಡೀ ರಾಜ್ಯಕ್ಕೆ ಮಾದರಿಯಾದಂಥವ್ರು. ಇಡೀ ರಾಜ್ಯಕ್ಕೆ ಈ ಕ್ಷೇತ್ರದ ಸಂಘಟನೆಯ ಮುಖಾಂತರ, ಇಡೀ ರಾಜ್ಯದಲ್ಲಿ ಹೇಗೆ ಸಂಘಟನೆ ಮಾಡ್ಬೋದು ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂಥ ಕ್ಷೇತ್ರ ಸುಳ್ಯ ಕ್ಷೇತ್ರ. ಲಾಲ್ ಕೃಷ್ಣ ಅಡ್ವಾಣಿ ಅವರು ಸುಳ್ಯ ಕ್ಷೇತ್ರದ ಬಗ್ಗೆ ಉಲ್ಲೇಖವನ್ನು ಮಾಡ್ತಾಯಿದ್ರು. ಅಂಥ ಕ್ಷೇತ್ರ, ಅಂಥ ಒಂದು ಸಂಘಟನೆಯ ವಾರಸುದಾರರು ನಾವೆಲ್ಲ. ಹಾಗಾಗಿ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ನಾಡಿದ್ದು ಒಟ್ಟಾಗಿ ಹೋಗಿ ಮತದಾನವನ್ನು ಮಾಡಬೇಕು. ಈ ಬಾರಿ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಹೇಳಿದ್ದಾರೆ, ನಾಡಿದ್ದು ನಾವೆಲ್ಲರೂ ಒಟ್ಟಾಗಿ ಒಂದು ಕಡೆಯಲ್ಲಿ ಉಪಹಾರವನ್ನು ಮಾಡಬೇಕು. ಉಪಹಾರದ ವ್ಯವಸ್ಥೆಯನ್ನು ರಾಕೇಶ್ ರೈ ಅವರು ಮತ್ತು ದೇವದಾಸ್ ಶೆಟ್ಟರು ಎಲ್ಲಿ ಅಂತ ನಿಶ್ಚಯ ಮಾಡಿರ್ತಾರೆ. ಉಪಹಾರ ಮಾಡಿ ಒಟ್ಟಾಗಿ ಹೋಗಿ ಬೆಳಿಗ್ಗೆ 10 ಗಂಟೆಯ ಒಳಗೆ ಎಲ್ಲರೂ ಮತದಾನವನ್ನು ಮಾಡಿ, ಈ ಮತದಾನದ ಮುಖಾಂತರ, ಈ ಚುನಾವಣೆಯ ಮುಖಾಂತರ ಇಡೀ ರಾಜ್ಯದ ಕಾರ್ಯಕರ್ತರಿಗೆ ಒಂದು ಪ್ರೇರಣೆಯ ಕೆಲಸವನ್ನು ಮಾಡಬೇಕು, ಅವರಿಗೆಲ್ಲ ಹುಮ್ಮಸ್ಸು ತುಂಬುವ ಕೆಲಸವನ್ನು ಮಾಡಬೇಕು. ಯಾಕೆಂದರೆ ನಮ್ಮ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಈ ರಾಜ್ಯದಲ್ಲಿ ತೆಗೆದುಕೊಂಡಿದೆ. ಒಂದು ಭ್ರಷ್ಟಾಚಾರವನ್ನು ಇಡೀ ಮೈಗೆ ಅಂಟಿಸಿಕೊಂಡಿರುವಂಥ ಸರ್ಕಾರವನ್ನು ಕಿತ್ತೊಗೆಯುವಂಥ ಒಂದು ಸಂಕಲ್ಪವನ್ನು ನಾವೆಲ್ಲ ಮಾಡಿದ್ದೇವೆ. ಆ ಸಂಕಲ್ಪಕ್ಕೆ ಇನ್ನಷ್ಟು ಶಕ್ತಿ ತುಂಬುವ ಕೆಲಸ ಈ ಚುನಾವಣೆ ಮುಖಾಂತರ ಆಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ನನಗೆ ಖಂಡಿತವಾಗಿಯೂ ಗೊತ್ತಿದೆ ಇವತ್ತು ಯಾರೆಲ್ಲ ಅಪೇಕ್ಷಿತ ಇದ್ದಾರ ಅವರೆಲ್ಲರೂ ಖಂಡಿತವಾಗಿ ಬಂದಿರಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಇಲ್ಲಿ ನೋಡುವಾಗ ಗೊತ್ತಾಗ್ತಾ ಇದೆ. ಆದರೆ ಬರೆದಿರುವುದಕ್ಕೆ ಕಾರಣವೂ ಇರಬಹುದು, ಯಾಕೆಂದರೆ 15ನೇ ತಾರೀಕಿಗೆ ಮೊನ್ನೆ ಅದೌದು, ಬಟ್ ಇಲ್ಲಿಗೆ ಅಪೇಕ್ಷಿತ ಅದು ಗೊತ್ತಿದೆ. ಇಲ್ಲಿಗೆ ಬರಲಿಕ್ಕೆ ಕಷ್ಟ ಆಗಿರ್ಬೋದು, ಯಾಕೆಂದರೆ ಮೊನ್ನೆ 15ನೇ ತಾರೀಕು ಬಂದಿದ್ದೀರಿ, ಇದಾಗಿದೆ. ಬಟ್ ನನಗೆ ವಿಶ್ವಾಸ ಇದೆ, ಯಾರ್ಯಾರಿಗೆ ನಾವು ನಿರ್ವಹಣೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೋ, ಅದು ಪಾರ್ಟಿಯ ಪ್ರಮುಖರಿರ್ಬೋದು, ಪಂಚಾಯತ್ನ ಪ್ರಮುಖರಿರ್ಬೋದು, ನೀವೆಲ್ಲ ನಿಮ್ಮ ಕೆಲಸವನ್ನು ಮಾಡಿರ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ಮತ್ತು ನಮಗೆ ಈ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿರುವ 405 BJP ಕಾರ್ಯಕರ್ತರ ಮತ ಏನಿದೆಯಾ, ಆ 405 ಬೀಳ್ತದೆ, ಮತ್ತು ಉಳಿದವರು ಕೂಡ ನಮಗೆ ಹಾಕುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆ ಪರಿಸ್ಥಿತಿಯನ್ನು ತಾವೆಲ್ಲರೂ ಅದನ್ನು ಸದುಪಯೋಗ ಪಡಿಸಿಕೊಂಡು ಅವರನ್ನು ನಮ್ಮ ಅಭ್ಯರ್ಥಿಯ ಪರವಾಗಿ ಮತ ಹಾಕುವಂತೆ ಪ್ರೇರಣೆಯನ್ನು ನೀಡ್ತೀರಿ. ಆ ಸ್ಟ್ರಾಟಜಿಯನ್ನು ಪಂಚಾಯತ್ ಮಟ್ಟದಲ್ಲಿ ನೀವು ಮಾಡ್ತೀರಿ ಅಂತ ಸಾಮರ್ಥ್ಯ ಇರುವಂಥ ಎಲ್ಲ ಕಾರ್ಯಕರ್ತರೇ ಇರೋದು. ಹಾಗಾಗಿ ಅದನ್ನು ಮಂಡಲ ಮಟ್ಟದಲ್ಲಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ನಿಮ್ಮ ಮಟ್ಟದಲ್ಲಿ ಮಾಡಿ ಸುಳ್ಯ ಕ್ಷೇತ್ರದಿಂದ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಮತವನ್ನು ನಮ್ಮ ಅಭ್ಯರ್ಥಿಯ ಪರವಾಗಿ ಹಾಕಿಸುವಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕಂತ ತಮ್ಮಲ್ಲಿ ಕೈಮುಗಿದು ಕೇಳ್ತಾ, ಈ ಚುನಾವಣೆಯ ಮುಖಾಂತರ ನಾವು ಮತ್ತೊಮ್ಮೆ ದಕ್ಷಿಣ ಕನ್ನಡ ಜಿಲ್ಲೆ, ಅದು ಹಿಂದುತ್ವದ ಭದ್ರಕೋಟೆ ಅಂತ ತೋರಿಸಬೇಕಾದಂಥ ಒಂದು ಅನಿವಾರ್ಯತೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿಗೆ
ಕೇವಲ ಒಂದು ಅಭ್ಯರ್ಥಿಯನ್ನು ಜನಪ್ರತಿನಿಧಿ ಮಾಡುವಂಥ ಒಂದು ಜವಾಬ್ದಾರಿ ಮಾತ್ರ ಅಲ್ಲ, ನಮ್ಮ ಕಾರ್ಯಕರ್ತರಿಗೆ ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಇದೆ. ಈ ಜಿಲ್ಲೆಯಲ್ಲಿ ಹಿಂದುತ್ವದ ಅವಶ್ಯಕತೆ ಇದೆ, ಈ ಜಿಲ್ಲೆಯಲ್ಲಿ ಹಿಂದುತ್ವದ ಆಧಾರದಲ್ಲಿಯೇ ಸಮಾಜ ಬದುಕಬೇಕು ಅನ್ನುವಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಪಾರ್ಟಿಯ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈ ಜಾತಿ ರಾಜಕಾರಣವನ್ನು ನಿಲ್ಲಿಸಬೇಕಾದ ಅವಶ್ಯಕತೆ ಇದೆ. ಹಿಂದೂ ಸಮಾಜವನ್ನು ಒಡೆಯುವ ಪ್ರಯತ್ನವನ್ನು ಯಾರು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅದಕ್ಕೆ ಮತ್ತೆ ಮತ್ತೆ ಉತ್ತರವನ್ನು ಕೊಡಬೇಕಾದ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತ ಈ ಸಂದರ್ಭದಲ್ಲಿ ತಮಗೆ ನೆನಪಿಸ್ತಾ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್. ನಾವು ಒಂದು ಸುತ್ತು ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಭೇಟಿಯಾಗಿದೆ, ಒಂದು 4 ಪಂಚಾಯತಿಗೆ ಇನ್ನು ಹೋಗಲಿಕ್ಕೆ ಇದೆ ಅಷ್ಟೇ, ಮತ್ತೆಲ್ಲ ಪಂಚಾಯತಿಗಳ ಭೇಟಿ ಆಗಿದ್ದೇವೆ. ಆದ ಕಾರಣ ಎಲ್ಲರೂ ನಮ್ಮವರಾದ ಕಾರಣ ನಾವು ಅವರನ್ನು ಒಂದಷ್ಟು ನಮ್ಮ ಒಟ್ಟಿಗೆ ಇದ್ದುಕೊಂಡು ನಾವು ಅವರನ್ನು ಮಾತನಾಡಿಸ್ತಾ ದಿನ ಇದ್ದೇವೆ. ಆದ್ರೂ ಇವತ್ತು ನಮ್ಮ ಎಲ್ಲರ ಹೀಗೆ ಹೇಳಿದರು, ನಮ್ಮ ನಾಯಕ ಇವತ್ತು ಯಾರು ಅಂತ ಹೇಳಿದರೆ ಕೋಟಾ ಶ್ರೀನಿವಾಸ್ ಪೂಜಾರಿಗಿಂತ ಅವರು ಸ್ವಲ್ಪ ಪ್ರಾಯ ಅವರಿಗಿಂತ ಜಾಸ್ತಿ ಆಗಿರೋ, ಆದರೆ ಅವರಿಗಂತ ಯುವ ನಾಯಕ ನಿಮ್ಮೆಲ್ಲ ಕೆಲಸ ಮಾಡಲಿಕ್ಕೆ ಸ್ಫೂರ್ತಿಯನ್ನು ಕೊಡುವಂಥ ಕಿಶೋರ್ ಬೊಟ್ಟಿಯಾಡಿಯವರ ಮನೆತನ ಜನಸಂಘದಿಂದ ಬೆಳೆದು ಬಂದ ಮನೆತನ, ಅವರ ಅಪ್ಪ ಅಮ್ಮ ಸಂಘಟನೆಯಿಂದ ಬೆಳೆದು ಬಂದವರು, ಆನಂತರ ಮಗ ಕೂಡ ಅದನ್ನೇ ಅನುಸರಿಸಿಕೊಂಡು ಬಂದು ಇವತ್ತು ಅವರು ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾಗಿ 2 ಸಲ ಆಗಿದ್ದಾರೆ. 2011 ಕಾಶ್ಮೀರದಲ್ಲಿ ನಮ್ಮ ಹಿಂದೂ ಧ್ವಜವನ್ನು ಹಾರಿಸುವ ಮುಖಾಂತರ ಯುವ ನಾಯಕರಿಗೆ ಸ್ಫೂರ್ತಿಯನ್ನು ಕೊಟ್ಟಂಥ ಯುವ ನಾಯಕ ಕಿಶೋರ್ ಕುಮಾರ್ ಪುತ್ತೂರವರು, ಅಂಥ ನಾಯಕನಿಗೆ ಇವತ್ತು ಹೇಳಿದರು ಅವರ ಸಮುದಾಯ ಸಣ್ಣದಿರ್ಬೋದು, ಇವತ್ತು ಗ್ರಾಮ ಪಂಚಾಯತಿನ 10 ಜನ ಸದಸ್ಯರು ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ, ಆದ್ರೂ ಅವರ ಸಂಘಟನೆ ಮತ್ತು ಚತುರತೆಯನ್ನು ನೋಡಿಕೊಂಡು ಪಕ್ಷ ಇವತ್ತು ಜವಾಬ್ದಾರಿಯನ್ನು ಕೊಡಲಿಕ್ಕೆ ಅಲ್ಲಿ ಜಾತಿ ಹಣ ಯಾವುದನ್ನು ನೋಡಲಿಲ್ಲ, ಆ ನಿಟ್ಟಿನಲ್ಲಿ ಅವರಿಗೆ ಅವಕಾಶವನ್ನು ಕೊಟ್ಟಿದೆ, ಅದು ನಿಮ್ಮನ್ನು ನಂಬಿ ಅವಕಾಶವನ್ನು ಪಕ್ಷ ಕೊಟ್ಟಿದೆ. ಎದುರು ಕೂತ ನೀವು ಗ್ರಾಮ ಪಂಚಾಯತಿನ ಸರ್ವ ಸದಸ್ಯರು ನಗರ ಪಟ್ಟಣ ಪಂಚಾಯತಿನ ಎಲ್ಲ ಸದಸ್ಯರನ್ನು ನಂಬಿ ನೀವು ಅವರನ್ನು ಗೆಲ್ಲಿಸಿಕೊಡುವಂಥ ಸಾಮರ್ಥ್ಯ ನಿಮ್ಮಲ್ಲಿ ಇದೆ, ಆ ಮುಖಾಂತರ ಅವರಿಗೆ ನೀವೆಲ್ಲ ಶಕ್ತಿಯನ್ನು ತುಂಬುತ್ತೀರಿ ಅನ್ನೋ ಧೈರ್ಯದಿಂದ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ನಾಳೆ ದಿನ 21ನೇ ದಿನ ಚುನಾವಣೆಯ ದಿನ ಬೆಳಿಗ್ಗೆ ನಾವೀಗಾಗಲೇ ಸೂಚಿಸಿದ ಮನೆಯಲ್ಲಿ 8 ಸೇರಿ 9 ಎಲ್ಲರೂ ಒಟ್ಟಿಗೆ ಉಪಹಾರ ಮಾಡಿ ಆ ಮನೆ ಎದುರೊಂದು ಫೋಟೋ ತೆಗೆದು ಆ ನಂತರ ಗ್ರಾಮ ಪಂಚಾಯತಿನ ಸದಸ್ಯರು ಒಟ್ಟಿಗೆ ಗ್ರಾಮ ಪಂಚಾಯತಿಗೆ ಹೋಗಿ ಮತದಾನ ಮಾಡಿ ಎಲ್ಲ ಪಂಚಾಯತಿನ ಸದಸ್ಯರು ಒಟ್ಟಿಗೆ ಮತದಾನ ಮಾಡಿ ಮತ್ತೆ ಹೊರಗೆ ಬಂದು ನಿಮ್ಮ ಬೆರಳನ್ನು ತೋರಿಸಿ ನಾವು ಮತದಾನ ಮಾಡಿದ್ದೇವೆ ಅಂತ ತೋರಿಸಿ ಒಂದು ಫೋಟೋವನ್ನು ತೆಗೆಸಿ ಅದನ್ನು ಕೂಡ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕಳಿಸಿಕೊಡ್ಲಿಕ್ಕಿದೆ. ಆ ನಂತರ ನಿಮ್ಮ ಜವಾಬ್ದಾರಿ ಮುಗಿಯುತ್ತದೆ, ಮತ್ತೆ ಮುಂದಿನ ದಿನದಲ್ಲಿ ನೀವು ಮತ್ತೆ ಕೂಡ ನಿಮಗೆ ಕೆಲಸ ಇದೆ, ಅವರನ್ನು ಮತ್ತೆ ಮಾತಾಡಿಸ್ತಿರಬೇಕಾಗ್ತದೆ. ಅವರು ಗೆದ್ದು ಬಂದ ನಂತರ ಮತ್ತೆ ದೊಡ್ಡ ವಿಜಯೋತ್ಸವವನ್ನು ಮಾಡುವ ಆ ಮುಖಾಂತರ ಪಟ್ಟಣ ಪಂಚಾಯತ್ನವರ ಒಂದು ಬೇಡಿಕೆ ಕೂಡ ಇದೆ. ಇವತ್ತು ಗ್ರಾಮ ಪಂಚಾಯತಿಗೆ ಮಾತ್ರ ಅನುದಾನ ಜಾಸ್ತಿ ಮಾಡಿಕೊಟ್ಟಿದ್ದಾರೆ ಕೋಟಾ ಶ್ರೀನಿವಾಸ್ ಪೂಜಾರಿ, ಆದರೆ ನಗರ ಪಂಚಾಯತ್ನವರ ಪೇಮೆಂಟ್ ಅವರ ಗೌರವಧನವನ್ನು ಜಾಸ್ತಿ ಮಾಡುವ ಜವಾಬ್ದಾರಿ ಕಿಶೋರ್ ಕುಮಾರ್ ಪುತ್ತೂರು ಅವರಿಗೆ ಇದೆ, ಅದನ್ನು ಕೂಡ ನೀವು ಮುಂದಿನ ದಿನದಲ್ಲಿ ನಮ್ಮ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ಅದನ್ನು ಮಾಡಿಸಿಕೊಡಬೇಕು. ಆ ಭರವಸೆ ಕೂಡ ನಾವು ಅವರಲ್ಲಿ ಇಟ್ಟುಕೊಂಡಿದ್ದೆ, ಆ ಕೆಲಸವನ್ನು ಮುಂದಿನ ದಿನದಲ್ಲಿ ಮಾಡಲಿಕ್ಕೋಸ್ಕರ ಆ ಒಂದು ಅವಕಾಶವನ್ನು ಬಿಟ್ಟುಕೊಟ್ಟಿದ್ದಾರೆ ಕೋಟಾ ಶ್ರೀನಿವಾಸ ಪೂಜಾರಿ. ಎಲ್ಲ ನನಗೆ ಬೇಡ, ಅವರಿಗೆ ಸ್ವಲ್ಪ ಕೆಲಸ ಇರಲಿ ಅಂತೇಳಿ ಬಿಟ್ಟುಕೊಟ್ಟದ್ದು, ಆದ್ದರಿಂದ ಅವರಿವತ್ತು MP ಮೇಲೆ ಕೂತು ಹೋಗಿದ್ದಾರೆ. ಅವರ ಸಹಕಾರ ಮತ್ತು ಅವರ ಮಾರ್ಗದರ್ಶನ ಜೊತೆಗೆ ಕಿಶೋರ್ ಕುಮಾರ್ ಅವರ ಜೊತೆಗೆ ನಾವೆಲ್ಲ ಸದಸ್ಯರು ಸೇರಿಕೊಂಡು ಒಳ್ಳೆಯ ಕೆಲಸವನ್ನು ಮಾಡಿ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುವ ನಾವೆಲ್ಲ ಪಕ್ಷದ ಪರವಾಗಿ ನಾವೆಲ್ಲ ಗೆದ್ದವರು, ಆದ ಕಾರಣ ನಮ್ಮ ಮತದಾನ ಅಮೂಲ್ಯ ಎನ್ನುವುದನ್ನು ನಾವು ಗಮನಿಸಿಕೊಂಡು ನಾಲ್ಕು ದಿನ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ನಾವು ಓಟ್ ಹಾಕ್ತೇವೆ. ನಮ್ಮ ಫ್ರೆಂಡ್ಸ್ ಯಾರಾದರೂ ದಲ ಕಾಂಗ್ರೆಸ್ನವರು ಇದ್ದರೆ ಅವರ ಓಟನ್ನು ಕೂಡ ನಮ್ಮ ಕಡೆಗೆ ಹಾಕಿಸುವಂಥ ಪ್ರಯತ್ನವನ್ನು ನೀವು ಮಾಡಿ ಅವರನ್ನು ಕರ್ಕೊಂಡು ಬಂದು ಹಾಕಿಸಿಕೊಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಅವಕಾಶಕ್ಕಾಗಿ ವಂದಿಸ್ತಿದ್ದೇನೆ. ಧನ್ಯವಾದಗಳು. ಈಗಾಗಲೇ CT ರವಿಯವರು ಸುಳ್ಯವನ್ನು ಭದ್ರಕೋಟೆ ಅನ್ನತಕ್ಕಂಥ ಮಾತನ್ನು ಹೇಳಿದರು. ಆದರೆ ಭದ್ರಕೋಟೆ ಯಾಕೆ ಭದ್ರಕೋಟೆ? ಆ ನಂತರ ಜಿಲ್ಲೆಯನ್ನು ಕೂಡ ಭದ್ರ ಜಿಲ್ಲೆ ಅನ್ನತಕ್ಕಂಥ ಮಾತನ್ನು ಹೇಳಿದರು. ನಾವೆಲ್ಲರೂ ಕೂಡ ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ. ನಾವು ನಮ್ಮ ವಿಶ್ವಾಸವನ್ನು ಉಳಿಸಿಕೊಂಡಿದ್ದೇವೆ. ಆ ವಿಶ್ವಾಸವನ್ನು ಉಳಿಸಿಕೊಂಡ ಕಾರಣ ಸುಳ್ಯ ಒಂದು BJPಯ ಭದ್ರಕೋಟೆಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ಜಿಲ್ಲೆ ಕೂಡ ಹಿಂದುತ್ವದ
ಒಂದು ಆಧಾರದಲ್ಲಿ ಗಟ್ಟಿಯಾಗಿ ಬೆಳೆದ ಕಾರಣ ಮತ್ತು ಹಿಂದುತ್ವಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟ ಕಾರಣ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕೂಡ ಹಿಂದುತ್ವದ ಭದ್ರಕೋಟೆಯಾಗಿ ಇವತ್ತು ರೂಪುಗೊಳ್ಳುವಂಥ ಒಂದು ಪರಿಸ್ಥಿತಿ ಇದೆ. ಅದು ಎಲ್ಲವೂ ಕೂಡ ಉಳ್ಕೊಳ್ಳಬೇಕಾದರೆ ನಾವು ನಮ್ಮನ್ನು ಉಳಿಸ್ಕೊಳ್ಳಬೇಕು. ನಾವು ನಮ್ಮನ್ನು ಉಳಿಸ್ಕೊಳ್ಳಬೇಕಾದ್ರೆ ನಮ್ಮ ಮೇಲೆ ವಿಶ್ವಾಸ ಇರಬೇಕು. ನಮ್ಮ ಮೇಲೆ ವಿಶ್ವಾಸ ಇದ್ದಾಗ ನಾವು ಉಳ್ಕೊಳ್ತೇವೆ, ನಮ್ಮ ಸಂಘಟನೆ ಉಳ್ಕೊಳ್ತದೆ, ನಮ್ಮ ಸಂಘಟನೆ ವಿಚಾರ ಕೂಡ ಉಳ್ಕೊಳ್ತದೆ. ಅದರ ಮೂಲಕ ಶಾಶ್ವತವಾಗಿರತಕ್ಕಂಥ ಒಂದು ಗೆಲುವನ್ನು ನಮ್ಮ ಪಾರ್ಟಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಲ್ಲಿ ಎಲ್ಲರೂ ಕೂಡ ಹಿಂದೆನೂ ನಾವು ಅನೇಕ ಚುನಾವಣೆಯಲ್ಲಿ ಕೆಲಸವನ್ನು ಮಾಡಿದ ಅನುಭವ ಇದೆ. ಆ ರೀತಿಯ ಅನುಭವದ ಆಧಾರದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಷ್ಟು 420 ಚಿಲ್ಲರೆ ಮತಗಳಿದೆ, ಆ ಮತಗಳನ್ನು ಮಾತ್ರ ಪಡ್ಕೊಳ್ಳೋದಲ್ಲ, ಇತರ ಮತಗಳನ್ನು ಪಡ್ಕೊಳ್ಳೋದರ ಮೂಲಕ ನಾವು ಅತಿ ಹೆಚ್ಚು ಮತಗಳನ್ನು ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡುವಂಥ ಅವಶ್ಯಕತೆ ಇದೆ. ಮತ್ತು ಕೋಟಾ ಶ್ರೀನಿವಾಸ ಪೂಜಾರಿಯವರು ಪ್ರಥಮ ಬಾರಿಗೆ ವಿಧಾನ ಪರಿಷತ್ತಿಗೆ ಚುನಾವಣೆಗೆ ಸ್ಪರ್ಧೆ ಮಾಡಿರತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಿತ್ಯಾನಂದ ಮುಂಡೋಡಿಯವರು ಅಭ್ಯರ್ಥಿಯಾಗಿದ್ದರು. ಆಗಲೂ ಕೂಡ ಸುಳ್ಯ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದೆ. ಜಾತಿಗಿಂತ ಮೇಲು ಪಾರ್ಟಿ ಮುಖ್ಯ ಅನ್ನತಕ್ಕಂಥ ದಿಕ್ಕಿನಿಂದ ಸುಳ್ಯದಲ್ಲಿ ಕೂಡ ಆ ಸಂದರ್ಭದಲ್ಲಿ ಕೂಡ ಅತ್ಯಂತ ಹೆಚ್ಚು ಮತವನ್ನು ಪಡ್ಕೊಳ್ಳೋದರ ಮೂಲಕ ಸುಳ್ಯವನ್ನು ಉಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ಕೂಡ ನಾವೆಲ್ಲರೂ ಕೂಡ ನಮಗೆ ಪಕ್ಷ ಮುಖ್ಯ ಆದಾಗ ನಮ್ಮ ವಿಚಾರವನ್ನು ನಾವು ಎಲ್ಲರೂ ಕೂಡ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ದಿಕ್ಕಿನಿಂದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ತಮ್ಮೆಲ್ಲರ ಒಂದನೇ ಪ್ರಾಶಸ್ತ್ಯದ ಮತವನ್ನು ನಮ್ಮ ಅಭ್ಯರ್ಥಿಯಾಗಿರತಕ್ಕಂಥ ಕಿಶೋರ್ ಪುತ್ತೂರು ಅವರಿಗೆ ನೀಡಿ ಅತ್ಯಂತ ಬಹುಮತದಿಂದ ಗೆಲ್ಲಿಸಿಕೊಡುವಂಥ ಆಶೀರ್ವಾದವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅನ್ನತಕ್ಕಂಥ ಪ್ರಾರ್ಥನೆಯನ್ನು ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಭಾರತ ಮಾತೆಯ ಎಡಬಲಗಳಲ್ಲಿ ಇಬ್ಬರು ಮಹಾನ್ ಚೇತನಗಳಿದ್ದಾರೆ. ಏಕ್ ದೇಶ್ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೇಗ ಅನ್ನುವಂಥ ದೊಡ್ಡ ಜಾಥಾವನ್ನು ಕಾಶ್ಮೀರದ ವಿಲೀನಕ್ಕೋಸ್ಕರ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಮಾಡ್ತಾರೆ. ಅದಕ್ಕೋಸ್ಕರ ಅವ್ರದ್ದು ಬಲಿದಾನ ಆಗುತ್ತೆ. ಅದರ ನಂತರದ ನಮ್ಮ ಪಕ್ಷದ ರಾಷ್ಟ್ರೀಯ ಚುಕ್ಕಾಣಿ ಹಿಡಿದಂಥ ಪಂಡಿತ್ ದೀನದಯಾಳ್ ಉಪಾಧ್ಯಾಯರು ಈ ದೇಶದ ಗಡಿಭಾಗದ ರಕ್ಷಣೆ ಆಗಬೇಕು, ಈ ದೇಶದ ಸೈನಿಕರಿಗೆ ಶಕ್ತಿಯನ್ನು ತುಂಬಬೇಕು, ಅದರ ಜೊತೆ ಜೊತೆಗೆ ಈ ದೇಶದ ಅಸ್ಮಿತೆಯನ್ನು ಗಟ್ಟಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇಡೀ ದೇಶದಲ್ಲಿ ಪ್ರವಾಸವನ್ನು ಮಾಡ್ತಾ ಅವ್ರದ್ದು ಕೂಡ ಪ್ರಾಣತ್ಯಾಗ ಆಗುತ್ತೆ. ರಾಜಕೀಯ ಪಕ್ಷದಲ್ಲಿ ಇದ್ದುಕೊಂಡು ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡೋದಿದ್ದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ ಸಾಧ್ಯ, ಪಂಡಿತ್ ದೀನದಯಾಳ್ ಉಪಾಧ್ಯಾಯರು ಚುನಾವಣೆಗೆ ನಿಲ್ತಾರೆ, ಇದೇ ರೀತಿ ಕಾರ್ಯಕರ್ತರು ಸೇರಿರ್ತಾರೆ. ಕಾರ್ಯಕರ್ತರು ಬಂದವರು ಪಂಡಿತ್ ದೀನದಯಾಳ್ಜಿಯವರು ಅಂತಾರೆ, ಉಪಾಧ್ಯಾಯಜಿ ನೀವು ನಮ್ಮ ಎದುರಾಳಿ ಪಕ್ಷದವರು ದೊಡ್ಡ ಜಾತಿಯನ್ನು ಓಲೈಕೆ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಇನ್ನೊಂದು ದೊಡ್ಡ ಜಾತಿಯನ್ನು ನಾವು ಹೋಗಿ ಓಲೈಕೆ ಮಾಡುವ, ಆಗ ನಮಗೆ ಗೆಲ್ಲಲಿಕ್ಕೆ ಸಾಧ್ಯತೆ ಉಂಟಂತ ದೀನದಯಾಳ್ಜಿಯವರು ಅದನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡ್ತಾರೆ. ನಾನು ಈ ಥರ ಇದ್ದರೆ ಜಾತಿ ಓಲೈಕೆಗೋಸ್ಕರ ನಾನು ಖಂಡಿತ ಚುನಾವಣೆಗೆ ನಿಲ್ಲುವುದಿಲ್ಲ. ಚುನಾವಣೆ ಬರುವಂಥದ್ದು ನಮ್ಮ ಪಕ್ಷದ ಸಿದ್ಧಾಂತವನ್ನು ಇಡೀ ಸಮಾಜಕ್ಕೆ ಹಬ್ಬಿಸಬೇಕು. ಯಾವುದೇ ಕಾರಣದಲ್ಲೂ ಚುನಾವಣೆಯಲ್ಲಿ ನಾವು ಎದುರಾಳಿಗಳನ್ನು ನಾವು ಟೀಕಿಸುವುದು ಅಲ್ಲ ಆ ವೇದಿಕೆ. ಚುನಾವಣೆಯ ಮುಖಾಂತರ ಇಡೀ ಪಕ್ಷದ ಉದಾತ್ತ ಧ್ಯೇಯ ಚಿಂತನೆಯನ್ನು ಇಡೀ ಸಮಾಜದಲ್ಲಿ ಪಸರಿಸಬೇಕು. ಆ ಮುಖಾಂತರ ಇಡೀ ಸಮಾಜವನ್ನು ತಾಯಿ ಭಾರತೀಯ ಮುಡಿಪಾಗಿಡಬೇಕು ಅನ್ನೋ ಕಾರಣಕ್ಕೋಸ್ಕರ ಚುನಾವಣೆಯನ್ನು ಎದುರಿಸಬೇಕಂತಾರೆ. ಇವತ್ತು ಈಗಾಗಲೇ ಕ್ಯಾಪ್ಟನ್ ವಿಜಯ್ ಶೌಟ ಮತ್ತು ನನ್ನ ನಾಯಕರು ನನ್ನ ಮಾರ್ಗದರ್ಶನ ರವಿಯನ್ನು ಹೇಳಿದರು, ಟ್ರೆಂಡ್ ಸೆಟ್ ಮತ್ತು ಮೈಂಡ್ ಸೆಟ್ ಅಂತ ಹೇಳಿದರು. ನಾನನ್ನುವಂಥದ್ದು ಈ ಇಡೀ ರಾಜಕೀಯ ವ್ಯವಸ್ಥೆಯಲ್ಲಿ ಜಾತಿ ಹಣಬಲ ಜಾತಿ ಬಲ ಇದ್ದರೆ ಮಾತ್ರ ಸಾಧ್ಯ ಉಂಟನ್ನುವಂಥ ಈ ಸಂದರ್ಭದಲ್ಲಿ ಆವತ್ತಿನಿಂದ ಇವತ್ತಿನವರೆಗೆ ಇದೆಲ್ಲವನ್ನು ಮೀರಿ ನಿಂತು ಒಬ್ಬ ಸಾಮಾನ್ಯ ಬಡ ಕುಟುಂಬದ ವ್ಯಕ್ತಿಗೆ ಇವತ್ತು ಸೀಟ್ ಸಿಕ್ಕಿದರೆ ಅದು ನಮ್ಮ ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ. ಶ್ಯಾಮಪ್ರಸಾದ್ ಮುಖರ್ಜಿಯವರ ಬಲಿದಾನ ಆಯಿತು. ಅದರ ನಂತರ ನಿಮಗೆಲ್ಲರಿಗೂ ಗೊತ್ತುಂಟು, ಮರ್ಯಾದ ಪುರುಷೋತ್ತಮ ನಾವೆಲ್ಲರೂ ದಿನನಿತ್ಯ ಪೂಜೆ ಮಾಡೋದು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ಕಲಂಕಿತ ಕಟ್ಟಡ ಇತ್ತು. ಇಡೀ ಸಾವಿರಾರು ಜನ ಕರಸೇವಕರು ಪ್ರಾಣತ್ಯಾಗ ಮಾಡಿದರು. ಅದಕ್ಕೆ ನೇತೃತ್ವ ಕೊಟ್ಟಂಥವರು ಲಾಲ್ಕೃಷ್ಣ ಅಡ್ವಾಣಿಜಿಯವರು.
ಅವರ ನೇತೃತ್ವ ಕಾರಣಕ್ಕೋಸ್ಕರ ಇವತ್ತು ಭವ್ಯ ಮಂದಿರ ನಿರ್ಮಾಣ ಆಗಿದೆ. ಅದರ ನಂತರ ವಾಜಪೇಯಿಜಿಯವರು ಏ ವಂದನೆ ಕಿ ಭೂಮಿ ಹೇ, ಅಭಿನಂದನೆ ಕಿ ಭೂಮಿ ಹೇ, ಏ ಅರ್ಪಣೆ ಕಿ ಭೂಮಿ ಹೇ, ತರ್ಪಣೆ ಕಿ ಭೂಮಿ ಹೇ, ಬಿಂದು ಬಿಂದು ಮೇ ಸಿಂಧು ಹೇ, ಕಂಕರ ಕಂಕರ ಮೇ ಶಂಕರ ಹೇ, ಜಿಯೇಂಗೆ ತೋ ಇಸ್ಕೇಲಿಯೇ, ಮರೆಯಂಗೆ ತೋ ಇಸ್ಕೇಲಿಯೇ. ಎಲ್ಲ ನಾಯಕರು ಕೂಡ ಈ ದೇಶಕ್ಕೋಸ್ಕರ ಬದುಕಲಿ ಕಲಿಸಿದ್ದಾರೆ. ಈ ಚುನಾವಣೆಯ ಸಂದರ್ಭದಲ್ಲಿ ಮೊನ್ನೆ ಒಂದು ಸಲ ನಿಮ್ಮನ್ನು ಬಿ ಸಿ ರೋಡಿಗೆ ಕರೆದಿದ್ದೇವೆ, ಮತ್ತೆ ಇಲ್ಲಿಗೆ ಕರೆದಿದ್ದೇವೆ. ನನಗೆ ಗೊತ್ತಾಗ್ತದೆ, ಯಾಕೆಂದರೆ ಗಡಿಗಡಿ ಕರೀತಾ ಇದ್ದಾರೆ, ಇವರು ಸಭೆ ಮಾಡ್ತಾ ಇದ್ದಾರೆ. ನಾವು 21ಕ್ಕೆ ಸಹ ಒಂದು ದಿನ ರಜೆ ಮಾಡಬೇಕು, ಆ ದಿವಸ ಅಂತೂ ಕಡ್ಡಾಯವಾಗಿ ಬರಬೇಕು. ಎಲ್ಲ ಕೆಲಸಗಳ ಮಧ್ಯೆ ಸಾವಿರಾರು ಪಂಚಾಯತ್ನಲ್ಲಿರುವಂಥ ಬೇರೆ ಬೇರೆ ಕೆಲಸ ಕಾರ್ಯವನ್ನು ಮಾಡಬೇಕು. ಎಲ್ಲ ಸಂಗತಿ ಈ ಎಲ್ಲ ಕೆಲಸದ ಬಗ್ಗೆ ನಮಗೆ ಅರ್ಥ ಆಗ್ತದೆ. ನಾನು ಕೂಡ 20 ರೂಪಾಯಿಗೆ ಮೆಂಬರ್ ಆಗಿದ್ದವ ಪಂಚಾಯತಲ್ಲಿ, ಕೇವಲ 20 ರೂಪಾಯಿ ಸಿಗ್ತಾ ಇತ್ತು ನಮಗೆ. ಅದನ್ನು ತಗೊಂಡಿದ್ದೇವಾ ಇಲ್ವಾ ಕೆಲವು ಸಲ ನೆನಪಿಲ್ಲ, ಯಾಕೆಂದರೆ 20 ರೂಪಾಯಿ ನೀವು ನಿಮಗೆ ಕೆಲವರಿಗೆ ಈಗ 2000 ಸಿಗುವವರಿಗೆ ನಗಲಿಕ್ಕೆ ಬರ್ಬೋದು, ಆವಾಗ 20 ರೂಪಾಯಿ ಇತ್ತು. ಒಂದು ಊರಿನಲ್ಲಿ ರಸ್ತೆ ಮಾಡಬೇಕಿದ್ರೆ 500 ರೂಪಾಯಿ ಸಿಗಬೇಕಿದ್ರೆ ಭಾರಿ ಹೋರಾಟ ಮಾಡಬೇಕಿತ್ತು. 500 ರೂಪಾಯಿದು ಒಂದು ಮಣ್ಣು ಹಾಕೋದೇ ಒಂದು ದೊಡ್ಡ ಕೆಲಸ ಆಗಿತ್ತು ನಮಗೆ. ಮಣ್ಣು ಹಾಕಿದರೆ ಭಾರಿ ದೊಡ್ಡ ಸರ್ಟಿಫಿಕೇಟ್ ಎಲ್ಲ ನಮಗೆ ಸಿಗ್ತಾ ಇತ್ತು. ನಾನು ಯಾವಾಗಲೂ ಹೇಳೋದುಂಟು, ಸರ್ಕಾರಿ ವ್ಯವಸ್ಥೆಯಲ್ಲಿ ಆಶಾ ವರ್ಕರ್ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಅವರಿಗಿರುವಷ್ಟು ಕಿರಿಕಿರಿ, ಅವರಿಗಿರುವಷ್ಟು ತೊಂದರೆ ಯಾರಿಗಿಲ್ಲ. ಯಾಕೆಂದರೆ ಅವರು ಜನರ ಮಧ್ಯದಲ್ಲಿ ಹಳ್ಳಿಯಲ್ಲಿ ಓಡ್ತಾ ಓಡ್ತಾ ನಾವು ಮಧ್ಯದಲ್ಲಿ ಇದ್ದುಕೊಂಡು ಕೆಲಸ ಮಾಡಬೇಕು. ಆದರೆ ಜನಪ್ರತಿನಿಧಿ ಈ ಒಂದು ವ್ಯವಸ್ಥೆಯಲ್ಲಿ ಕೂಡ ಹಾಗೆ, ಎಮ್ ಎಲ್ ಎ ಎಂ ಪಿ ಯಾರು ಬೇಸರ ಮಾಡಬೇಡಿ, ಎಮ್ ಎಲ್ ಎ ಎಂ ಪಿ ಮತ್ತು ಬೇರೆ ಬೇರೆ ವಿಧಾನ ಪರಿಷತ್ ಬೇರೆ ಬೇರೆ ಆದರೂ ಕೂಡ ಟಕ್ ಅಂತ ಕಾಲರ್ ಹಿಡೀಲಿಕ್ಕೆ ಯಾರು ಸಿಗೋದಿಲ್ಲ, ಸ್ವಲ್ಪ ಹುಡುಕ್ಬೇಕು ಅವರನ್ನು. ಆದರೆ ಟಕ್ ಅಂತ ಕೈಗೆ ಕಾಲರ್ ಹಿಡೀಲಿಕ್ಕೆ ಮತ್ತು ನಿಲ್ಲಿಸಿ ಮಾತಾಡಲಿಕ್ಕೆ ಸಿಗೋದು ಈ ಪಂಚಾಯತ್ ಸದಸ್ಯರು ಮಾತ್ರ. ಅಲ್ಲಿ ದನ ಸತ್ರು ಸಿಗೋದು ಪಂಚಾಯತ್ ಸದಸ್ಯ, ಕಾಗೆ ಸತ್ರು ಪಂಚಾಯತ್ ಸದಸ್ಯ, ಯಾವುದಾದರೂ 1 ಕೋಟಿ ರಸ್ತೆ ಆಗದಿದ್ದರೂ ಪಂಚಾಯತ್ ಸದಸ್ಯನಿಗೇನೆ ಬೈಯೋದು. ಪಾಪ ಅವರಿಗೆ ಗೊತ್ತಾಗೋದಿಲ್ಲ ಈ 1 ಕೋಟಿಯಲ್ಲಿ ಯಾರು ಈ ಪಂಚಾಯತ್ ಮೆಂಬರಿಗೆ ಆಗ್ತದ, ಅದು ಕೂಡ ಯೋಚನೆ ಮಾಡೋದಿಲ್ಲ. ಆದರೆ ಒಂದೇ ಇರುತ್ತೆ, ಬಿ ಜೆ ಪಿ ಯಾಪಲ ಓಟಿಗೆ ಬರ್ತಾನೆ ಇವ, ಯಾವಾಗಲೂ ಬರ್ತಾನೆ. ಆದರೆ ಈ ಮೋರಿ ಮಾತ್ರ ಮಾಡಿಕೊಡಲಿಲ್ಲ ಅಂತ ಬೈತಾರೆ. ಎಲ್ಲ ಬೈಗಳು ತಿನ್ನುವವರು ಪಂಚಾಯತ್ ಸದಸ್ಯರು, ಕೆಳ ಸ್ತರದಲ್ಲಿ ಎಲ್ಲ ಕೆಲಸ ಕಾರ್ಯವನ್ನು ಮಾಡುವ ಕೊಡುವವರು ಕೂಡ ಪಂಚಾಯತ್ ಸದಸ್ಯರು. ನನಗೆ ಗೊತ್ತಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ಲಾಸ್ಟ್ ವರ್ಷ ಇದ್ದೀರಿ, 1 ವರ್ಷದಲ್ಲಿ ಇದ್ದೀರಿ, ತುಂಬ ಕಿರಿಕಿರಿ ಇದೆ ನಿಮಗೆ. ಯಾಕೆಂದರೆ ಅಂತಿಮವಾಗಿ ಎಲ್ಲರೂ ಬಂದು ಎಲ್ಲರೂ ನಿಮಗೆ ಕೂಡ ಆಗಿರ್ತದೆ, ಒಂದು ಸಲ ಮುಗಿದ್ರೆ ಸಾಕಿದು, ಮತ್ತು ಜನ್ಮದಲ್ಲಿ ನಾನು ಪಂಚಾಯತ್ಗೆ ನಿಲ್ಲುವುದಿಲ್ಲ ಅಂತ ಕೆಲವು ಸಲ ಬಂದಿರ್ತದೆ ನಿಮ್ಮ ಮನಸ್ಸಿಗೆ. ಆದರೂ ಕೂಡ ಎಂಡಲ್ಲಿ ಯಾರಾದರೂ ಬಂದು ಒತ್ತಾಯ ಮಾಡಿ ನಿಲ್ಲಿಸ್ತಾರೆ, ನಿಲ್ಲಬೇಕು. ಇನ್ನೊಂದು, ಎಂ ಪಿ ಚುನಾವಣೆ ಆದರೂ, ಎಮ್ ಎಲ್ ಎ ಚುನಾವಣೆ ಆದರೂ, ಯಾವ ಚುನಾವಣೆ ಬಂದರೂ ಕೂಡ ಪಾರ್ಟಿಯ ಗೌರವ ಮರ್ಯಾದೆ ಸ್ವಾಭಿಮಾನ ಉಳಿಸುವವರು ನಮ್ಮ ಗ್ರಾಮ ಪಂಚಾಯತ್ನ ಸದಸ್ಯರೇ. ಅವರೇ ಊರೂರು ತಿರುಗಿ ನಮ್ಮ ಪಾರ್ಟಿಗೋಸ್ಕರ ಓಟು ಕೇಳುವವರು ನಮ್ಮ ಪಂಚಾಯತ್ ಸದಸ್ಯರೇ. ಅಕಸ್ಮಾತ್ ಪಂಚಾಯತ್ ಸದಸ್ಯರು ಎಲ್ಲಿಯಾದರೂ ಕೈ ಕೊಟ್ಟರೆ ನಮ್ಮ ಪಾರ್ಟಿಯೇ ಸೋಲ್ತದೆ. ಅದಕ್ಕೋಸ್ಕರ ಅಮಿತ್ ಶಾ ಹೇಳೋದು ಪೇಜ್ ಪ್ರಮುಖ ಅಂತ ಹೇಳೋದು ಅದಕ್ಕೆ, ಯಾಕೆಂದರೆ ನಮ್ಮ ಬೂತನ್ನು ಬದುಕಿಸುವವರೇ ಪಂಚಾಯತ್ ಸದಸ್ಯರು. ಆ ಪಂಚಾಯತ್ನಲ್ಲಿ ಓಡಾಟ ಮಾಡಿ ಮಾಡಿಯೇ ಪಂಚಾಯತ್ ಸದಸ್ಯರಾಗಿರುವ ಕಾರಣ ಆ ಹಿಡಿತ ಅವರಿಗಿರ್ತದೆ. ನಾನು ಹಿಂದೆ ಹೇಳ್ತಾ ಇದ್ದೆ ಸಿಟಿ ರವೆನ, ಪಂಚಾಯತ್ನಲ್ಲಿ ನೀರು ಬಿಡುವ ಎಲ್ಲಿಯಾದರೂ ಓಟಿಗೆ ನಿಂತರೆ 100% ಗೆಲ್ಲೋದು. ಆದರೆ ಈಗ ಪಂಚಾಯತಲ್ಲಿ ನೀರು ಬಿಡುವ ನಿಂತರೆ 100% ಸೋಲುದೆ. ಯಾಕೆಂದರೆ ಹಿಂದೆ ನಮ್ಮ ಇಡೀ ಊರಲ್ಲಿ 5 ಇಂಚು ನೀರು ಸಿಗ್ತಾ ಇತ್ತು, ಅದರಲ್ಲಿ ಬೇಕಾದಷ್ಟು ನೀರು ಸಿಗ್ತಾ ಇತ್ತು, ಬಿಡಲಿಕ್ಕೆ ತೊಂದರೆ ಇರಲಿಲ್ಲ. ಈಗ ಬೋರ್ವೆಲ್ ಕೊರೆದ್ರೆ 5 ಇಂಚು ನೀರು ಸಿಗುವುದಿಲ್ಲ, ಅದರಲ್ಲಿ 2 ಇಂಚು ಕೂಡ ಸಿಗುವುದಿಲ್ಲ. ಬೈಗಳು ಸಿಗುವುದೇ ಈ ಪಂಚಾಯತ್ ಮೆಂಬರ್ಗೆ, ಇವನಿಗೆ ಇದ್ದಷ್ಟು ಮನೆ ಕವರ್ ಮಾಡಲಿಕ್ಕೆ ಆಗುವುದಿಲ್ಲ. ಎಲ್ಲ ರೀತಿಯಲ್ಲಿ ಸಿಗಾಕ್ಕೊಳ್ಳೋದು ಪಂಚಾಯತ್ ಮೆಂಬರೇ. ಆಗಿರುವಾಗ ನಾನು ವಿನಂತಿ ಮಾಡೋದು, ಈ ಸಲ ಏನಾದರೂ ಅಭಿವೃದ್ಧಿ ಅಂತ ಮುಖ ತೋರಿಸಲಿಕ್ಕೆ ನಿಮಗೆ ಆಗುವುದಾದರೆ ನರೇಂದ್ರ ಮೋದಿ ಇದ್ದ ಕಾರಣಕ್ಕೋಸ್ಕರ ಮಾತ್ರ ಮುಖ ತೋರಿಸಲಿಕ್ಕೆ ಪಂಚಾಯತ್ ಮೆಂಬರಿಗೆ ಆಗೋದು. ಯಾಕೆಂದರೆ 15th ಫೈನಾನ್ಸಲ್ಲಿ ಅಕಸ್ಮಾತ್ ಸಮಯಕ್ಕೆ ಸರಿಯಾಗಿ 1 ನಿಮಿಷ 1 ಸೆಕೆಂಡ್ ವ್ಯತ್ಯಾಸ ಆಗದ ರೀತಿಯಲ್ಲಿ ನಿಮ್ಮ ಪಂಚಾಯತ್ನ ಅಕೌಂಟಿಗೆ ಮೋದಿಯವರು ಆ ಹಣ ಕಳಿಸದಿದ್ದರೆ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದಿದೆ ಕಾಂಗ್ರೆಸ್ನ ಸರ್ಕಾರ. ಅಂಗಾರು ಸಾಹೇಬರು ಹರೀಶ್ ಕಂಜಿಪಿಲಿ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಪಂಚಾಯತ್ನಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಬೇಕಾದಷ್ಟು ನಿಮಗೆ ಹಣ ತಂದು ಅನುದಾನ ತಂದು ಕೆಲಸ ಮಾಡಿದ್ದಾರೆ. ಸಂಜುವಣ್ಣ ಕೂಡ ಪಾಪ ಪುತ್ತೂರಲ್ಲಿ ಬೇಕಾದಷ್ಟು ಅನುದಾನ ತಂದು ಕೆಲಸ ಮಾಡಿದ್ದಾರೆ. ಇವತ್ತಾಗ್ತದೆ ನಿಮಗೆ ಹೇಳಿ, ಭಾಗಿರತಕ್ಕ ಏನು ಮಾಡೋದಿಲ್ಲ. ವೆಂಕಟ ಒಳಲಂಬೆ ಕೂಡ
ಅನುದಾನದ ವಿಷಯ ಮಾತಾಡಿದರೆ ಮುಖ ತಿರುಗಿಸಿ ಹೋಗ್ತಾರೆ. ಯಾಕೆ ಹೇಳಿ? ಆಗುವುದಿಲ್ಲ ಅವರಿಗೆ. ಕಾಂಗ್ರೆಸ್ ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಪಾಪ ಭಾಗೀರಥಕ್ಕನಿಗೇನೆ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ರೂಪಾಯಿ ಕೊಡದಂಥ ಕರ್ನಾಟಕದಲ್ಲಿರುವಂಥ ಒಬ್ಬ ದುಷ್ಟ ಸರ್ಕಾರ ಇರುವಂಥದ್ದು ಅಂತ ಹೇಳಿಕೆ ಅತ್ಯಂತ ಬೇಸರ ಆಗ್ತದೆ. ಆ ಕಾರಣದಿಂದ ನೀವು ಪಂಚಾಯತ್ ಮೆಂಬರ್ ಸಹ ಮುಖ ನೋಡಲಿಕ್ಕೆ ತೋರಿಸ್ಲಿಕ್ಕೆ ಆಗುವುದಿಲ್ಲ, ಭಾಗೀರಥಕ್ಕೂ ಸಹ ಮುಖ ತೋರಿಸ್ಲಿಕ್ಕೆ ಆಗುವುದಿಲ್ಲ, ವೆಂಕಟರಿಗೆ ಸಹ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಇಡೀ ರಾಜ್ಯವನ್ನು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ರಹಿತ ಸರ್ಕಾರ ಇದ್ದಂಥ ಒಂದು ಶತಮಾನದ ಒಂದು ಏನಾದರೂ ಉದಾಹರಣೆ ಇದ್ದರೆ ಅದು ಸಿದ್ದರಾಮಯ್ಯ ಸರ್ಕಾರ, ಇವತ್ತಿನ ಕಾಂಗ್ರೆಸ್ ಸರ್ಕಾರ. ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ, ದ್ರಾವಿಡ ಉತ್ಕಲ ಭಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೇ ತವ ಜಯ ಗಾಥಾ, ಜನಗಣ ಮಂಗಳದಾಯಕ, ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಗಿರಿನಿವಾಸ ನರ್ಸರಿ ಚಂದಳಿಕೆ ವಿಟ್ಲ, ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಎಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಎಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡು ಮೆಣಸಿನ ಗಿಡ ಹಾಗೂ ಇತರ ಎಲ್ಲ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ ಸಿಜಿಡಿ, ಸಿಒಡಿ, ಡಿ ಇಂಟು ಡಿ, ಎಂವೈಡಿ, ಕೆಜಿಟಿ, ಡಬ್ಲ್ಯೂಸಿಟಿ ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯೀಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಚಂದ್ರಶೇಖರ ಕೆಜಿ, ಗಿರಿನಿವಾಸ ನರ್ಸರಿ ಚಂದಳಿಕೆ ವಿಟ್ಲ. ಮೊಬೈಲ್ ನಂಬರ್ 9481399108 8861603088. ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ. ನಿನ್ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ತುಂಬಾ ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ. ಮದರ್ ಇಸ್ ಆಲ್ವೇಸ್ ಸನ್ಸ್ ಫಸ್ಟ್ ಲವ್. ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್. ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿ, ಮೊಗರ್ಪಣೆ, ಹಳೆಗೇಟು, ಸುಳ್ಯ. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾ, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳು ಲಭ್ಯ. ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿ, ಮೊಗರ್ಪಣೆ, ಹಳೆಗೇಟು, ಸುಳ್ಯ. ಕಾಂಟ್ಯಾಕ್ಟ್ 9048865019.